श्री गुरुभ्यो नमः श्री परम गुरुभ्यो नमः श्रीमदानंद तीर्थ भगवत पादाचार्य गुरुभ्यो नमः हरिः ओम नारायणाय परिपूर्ण गुणार्णवाय विश्वोदय स्थितिलयोन्यति प्रदाय ज्ञानप्रदाय विबुधा सुर सौख्य दुःख सत्कारणाय वितताय नमो नमस्ते। जयति हरिरचिन्त्यः सर्वदेवैकवन्द्यः परमगुरुरभीष्टावाप्तिदः सज्जनानां निखिलगुणगणार्णो नित्यनिर्मुक्तदोषः सरसिजनयनोऽसौ श्रीपतिर्मानदो नः अशेषवाग्जाड्यमलापहन्त्री नवं नवं स्पष्टसुवाक्प्रदायिनी ममेह जुह्वाग्रसुरंगनर्तकी भव प्रसन्ना वदने च मे श्रीः। धर्म विज्ञान वैराग्य परमैश्वर्यशालिनः आनंदतीर्थ भगवत पादान् वंदे निरंतरम्। भवति यदनुभावात् एडमूकोऽपि वाग्मी जडमतिरपि जन्तुर्जायते प्रज्ञमौलिः। सकल वचन चेतो देवता भारती सा मम वचसि निधत्तां सन्निधिं मानसे च। नमोस्तु तात्विका देवाः विष्णु भक्ति परायणाः धर्म मार्गे प्रेरयन्तु भवन्तः सर्व एव हि। वक्रतुंड महाकाय सूर्य कोटि समप्रभ निर्विघ्नं कुरु मे देव सर्वकार्येषु सर्वदा। आनंद तीर्थोपदिष्टो निधिर्नारायणः पयः प्रदर्शितो येन सम्यक् जयतीर्थं तमाश्रये। यस्य वाक् कामधेनुर्नः कामितार्थान् प्रयच्छति सेवेतं जययोगीन्द्रं कामबाणच्छिदं सदा। नौमिन्यायसुधाधिकृज्जय मुनीन् श्रीपादरट्सन्मणीन् व्यासार्यान् विविधागमाब्दिविहरान् श्रीवादिराजानपि वंदे हंसवरान् रघुत्तम गुरुन् वैदग्ध्यवारां निधीन् श्री सत्यव्रत राघवेन्द्र मुनिपान् सद्बोध सध्यानपान् विद्यायां विबुधाचार्यं वेदज्ञानाब्धिचन्दिरं दुर्मतध्वान्तमार्तण्डं सत्यध्यान मुनिं भजे। सत्याविज्ञकराब्जोत्तान् पञ्चाशद्दर्शपूजकान् सत्यप्रमोदतीर्थार्यान् नौमिन्यायसुधारतान् शास्त्रेषु पारदृश्वानम् शास्त्रज्ञेषु च वत्सलं दीनभक्तोद्धारकरं सत्यात्मानं गुरुं भजे। विद्यापीठ विधातारं विद्यावारिधिचन्दिरं विद्यार्थिवत्सलं वंदे महामहिम सद्गुरुं। आपादमौलिपर्यन्तं गुरूणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः। शुभान् ध्यायन्ति ये कामान् गुरुदेव प्रसादजान् इतरानात्म पापोत्थान तेषां विद्या फलिष्यति। श्री गुरुभ्यो नमः हरिः ओम हरिः ओम हरिः ओम। स्वरूपोद्धारकराद पूजनीयतमराद आचार्यर माहुली आचार्यर चरणारविंदगळल्लि भक्ति श्रद्धातिशय पूर्वकवादंतह अनंत साष्टांग प्रणामगळन्न समर्पणे माडि जगद्गुरुगळाद श्रीमद उत्तरादि मठाधीशराद परम पूज्यराद श्री श्री सत्यात्मतीर्थ श्रीपादंगळवर परम पवित्र चरणारविंदगळल्लि भक्ति श्रद्धातिशय पूर्वकवाद अनंतानंत साष्टांग प्रणामगळन्न समर्पणे माड्ता हिरियराद अण्णंदिराद पूज्य श्रीधराचार्यरिगू वंदनेगळन्न तिळिस्ता सकलरिगू दीपावळिय ಶುಭಾಶಯಗಳನ್ನು ಕೋರ್ತಾ ನನಗೆ ಕೊಟ್ಟಿರುವ ವಿಷಯದ ಕುರಿತಾಗಿ ನಾನು ತಿಳಿದಷ್ಟು ಮಟ್ಟಿಗೆ ಒಂದೆರಡು ಮಾತುಗಳನ್ನು ತಮ್ಮ ಜೊತೆಗೆ
ಹಂಚಿಕೊಳ್ಳುವ ಪ್ರಯತ್ನ ಮಾಡ್ತೇವೆ. ತಮ್ಮೆಲ್ಲ ಸದ್ಭಕ್ತರು ಅನೇಕ ದಿನಗಳಿಂದ ತಾತ್ಪರ್ಯ ನಿರ್ಣಯದ ಪ್ರವಚನವನ್ನ ಆಲಿಸ್ತಾ ಬಂದಿದ್ದೀರಿ. ತಾತ್ಪರ್ಯ ನಿರ್ಣಯದ ಮಹತ್ವ ದಿವ್ಯವಾದದ್ದು, ಅದ್ಭುತವಾದದ್ದು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ತಾತ್ಪರ್ಯ ನಿರ್ಣಯವನ್ನ ಬರೆದು ಪುರಾಣ ಪ್ರಪಂಚಕ್ಕೆ ದೊಡ್ಡದಾದಂತಹ ದಾರಿದೀಪವನ್ನ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಎಲ್ಲೇ ಹೋಗಬೇಕು ಅಂತಾದರೆ ಆ ಮಾರ್ಗವನ್ನ ತಿಳಿದು ಜನರು ನಮ್ಮ ಜೊತೆಗೆ ಇದ್ದರೆ ಭರವಸೆಯಿಂದ ಹೋಗ್ಲಿಕ್ಕೆ ಬರುತ್ತೆ. ಗೂಗಲ್ ನಮಗೆ ಮ್ಯಾಪ್ ತೋರಿಸುತ್ತೆ ಅಂತ ಅನ್ನೋದಾದರೆ ಭರವಸೆಯಿಂದ ಹೋಗ್ಲಿಕ್ಕೆ ಬರ್ತದೆ. ಆದರೆ ದಾರಿ ಹೋಕರು ಯಾರು ಇಲ್ಲ, ದಾರಿ ತೋರಿಸುವವರು ಯಾರು ಇಲ್ಲ ಅಂತಾದರೆ ಯಾರಿಗೆ ಕೇಳಬೇಕು, ಏನು ಮಾಡಬೇಕು ಗೊತ್ತಾಗುವುದಿಲ್ಲ. ಆ ಪರಿಸ್ಥಿತಿ ಪುರಾಣ ಪ್ರಪಂಚದಲ್ಲಿ ಪುರಾಣವನ್ನ ಅಧ್ಯಯನ ಮಾಡುವ, ಓದುವ ಎಲ್ಲ ಜನರದು ಆಗಿತ್ತು. ಆದರೆ ಶ್ರೀಮದ್ ಆಚಾರ್ಯರು ತಮ್ಮ ತಾತ್ಪರ್ಯ ನಿರ್ಣಯವೆಂಬಂತಹ ಆ ಗೂಗಲ್ ಮ್ಯಾಪ್ ಅನ್ನ ನಮಗೆ ಕೊಟ್ಟ ಕಾರಣದಿಂದ ಅತ್ಯಂತ ಭದ್ರವಾಗಿ ಪುರಾಣ ಪ್ರಪಂಚದಲ್ಲಿ ನಾವು ವಿಹಾರ ಮಾಡಿ ಬರಬಹುದು ಅಂತನ್ನುವ ಮಟ್ಟಿಗೆ ಶ್ರೀಮದ್ ಆಚಾರ್ಯರು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮ್ಮ ಮೇಲೆ ಅನುಗ್ರಹ ಮಾಡಿದ್ದಾರೆ. ಅಂತಹ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರನ್ನ ನೆನೆಸ್ತಾ ಅವರ ಸ್ವರೂಪವೇ ಪೂಜನೀಯತಮ. ರುದ್ರಾದಿ ದೇವತೆಗಳು ಬಂದು ಯಾರ ಚರಣ ಸೇವೆಗಾಗಿ ಪ್ರತೀಕ್ಷೆ ಮಾಡಿ ಸೇವೆಯನ್ನ ಮಾಡ್ತಾರೆ ಅಂತ ಶ್ರೀಮದ್ ಆಚಾರ್ಯರ ಉಪಕಾರ ಏನಂತೆ ನಮಗ್ ಗೊತ್ತಿಲ್ಲ. ಆದರೂ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ನಮ್ಮ ಗುರುಗಳು ಒಂದೆರಡು ಮಾತುಗಳನ್ನ ತಿಳಿಸಿದ್ದಾರೆ. ಅಂತಹ ಶ್ರೀಮದ್ ಆಚಾರ್ಯರ ಅನಂತ ಉಪಕಾರ ಮಾಡಿದ, ಮುಂದೆಯೂ ಅನಂತ ಉಪಕಾರ ಮಾಡುವ, ತಮ್ಮ ಶಾಸ್ತ್ರದ ಮೂಲಕ ನಮ್ಮನ್ನೆಲ್ಲ ಮೋಕ್ಷಕ್ಕೆ ಕರೆದೊಯ್ಯುವ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯ ಪರಮ ಮಂಗಲ ಚರಣಾರವಿಂದಗಳಲ್ಲಿ ಅನಂತ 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 ಸಾಷ್ಟಾಂಗ ಪ್ರಣಾಮಗಳನ್ನ ಮಾಡ್ತಾ ಒಂದೆರಡು ಮಾತುಗಳನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. 14ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗುರುಕುಲ ವಾಸ ಮಾಡ್ತಾನೆ ಅಂತನೋ ಕಥೆ ಬರ್ತದೆ. ಜರಾಸಂಧನ ಪರಾಭವದ ಕಥೆ ಬರ್ತದೆ. ಯುಧಿಷ್ಠಿರ, ಭೀಮಸೇನ ಇವರ ತಂದೆಯಾಗಿರುವ ಪಾಂಡುರಾಜ ತಾನು ನಿರ್ಯಾಣ ಮಾಡುವ ಕಥೆ ಇಲ್ಲಿ ಬರ್ತದೆ. ಪಾಂಡವರು ಹಸ್ತಿನಾಪುರಕ್ಕೆ ಬಂದ್ರು ಅಂತನೋ ಕಥೆ ಬರ್ತದೆ. ಅದರ ಜೊತೆಗೆ ಭೀಮಸೇನ ದೇವರ ಬಾಲಲೀಲೆ ಇವೇ ಮುಂತಾಗಿರತಕ್ಕಂತಹ ಅನೇಕ ಘಟನೆಗಳು ನಮಗೆ 14ನೇ ಅಧ್ಯಾಯದಲ್ಲಿ ನೋಡೋದಕ್ಕೆ ಸಿಗ್ತದೆ. 13ನೇ ಅಧ್ಯಾಯದಲ್ಲಿ ಪರಮ ನೀಚನಾದ, ದುಷ್ಟನಾದ, ಕುಕೃತ್ಯಗಳನ್ನ ಮಾಡುವ ದೇವರ ಕುರಿತು, ಗುರುಗಳ ಕುರಿತು ಶ್ರದ್ಧಾದಿಗಳು ಇಲ್ಲದಿರುವ, ಮಹಾಸ್ವಾರ್ಥಿ ಎಂದೆನಿಸಿರುವ, ಕ್ರೋಧಾವಿಷ್ಟನಾದ, ಲೋಭಾವಿಷ್ಟನಾದ ಕಂಸ ದುಷ್ಟ ಜನರನ್ನ ತನ್ನ ಒಟ್ಟಿಗೆ ಇಟ್ಟುಕೊಂಡು ಜನರ ಮೇಲೆ ದೌರ್ಜನ್ಯವನ್ನ ನಡೆಸಿದ, ಹುಟ್ಟಿರುವ ಅನೇಕ ಬಾಲಕರನ್ನ ತನ್ನ ಅನೇಕ ದೂತರ ಮೂಲಕ ಕೊಲ್ಲಿಸಿದ, ಮರಣ ಹೊಂದುವ ಈ ಜೀವನ, ಈ ದೇಹವನ್ನ ಅಮರವಾಗಿ ಇಟ್ಟುಕೊಳ್ಳುತ್ತೇನೆ ಎಂಬಂತಹ
ಕೆಟ್ಟ ನಂಬಿಕೆಯಿಂದ ಕೂಡಿದ ಕಂಸನನ್ನ ಶ್ರೀಕೃಷ್ಣ ಪರಮಾತ್ಮ ಸಂಹಾರ ಮಾಡಿದ್ದಾನೆ. ಯಾವ ತಂದೆ ತಾಯಿಗಳ ಉಪಕಾರ ನಮಗೆ ತೀರಿಸಲಿಕ್ಕಾಗುವುದಿಲ್ಲ ಅಂತನೋದಾಗಿ ಹೇಳ್ತಾರೆ. ಯಾವ ತಾಯಿ ಜನ್ಮ ನೀಡಿದ್ದಾದ ಮೇಲೆ ಏಳು ಜನ್ಮದವರೆಗೆ ಅವಳ ಉಪಕಾರ ತೀರಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಯತಿಗಳಿಗೂ ಸನ್ಯಾಸಿಗಳಿಗೂ ಯಾವಳು ಪೂಜ್ಯಳಾಗ್ತಾಳೆ ಅಂತಹ ತಾಯಿಯನ್ನ ತಂದೆಯನ್ನ ಕಾರಾಗೃಹದಲ್ಲಿ ಇರಿಸಿದ ಆ ಕಂಸನ ಸಂಹಾರ ಆದ ಘಟನೆ ಹದಿಮೂರನೇ ಅಧ್ಯಾಯದಲ್ಲಿ ನಾವು ನೋಡಿದ್ದೇವೆ. ಈಗ ಅದರ ಮುಂದಿನ ಕಥೆಯನ್ನ ಹೇಳ್ತಾ ಇದ್ದಾರೆ. ಕೃಷ್ಣೋ ವಿಮೋಚ್ಚ ಪಿತರಾವ ವಿವಂದ್ಯ ಸರ್ವವಂದ್ಯೋಪಿ ರಾಮ ಸಹಿತ ಪ್ರತಿಪಾಲನಾಯ ಧರ್ಮಸ್ಯ ರಾಜ್ಯ ಪದವಿಂ ಪ್ರಣಿಧಾಯ ಚೋಗ್ರ ಸೇನೆ ದ್ವಿಜತ್ವಗಮ್ಯ ಮುಮೋಚನಂದಂ ಕೃಷ್ಣೋ ವಿಮೋಚ್ಚ ಪಿತರಾವ ವಿವಂದ್ಯ ಸರ್ವವಂದ್ಯೋಪಿ ರಾಮ ಸಹಿತ ಪ್ರತಿಪಾಲನಾಯ ಧರ್ಮಸ್ಯ ರಾಜ್ಯ ಪದವಿಂ ಪ್ರಣಿಧಾಯ ಚೋಗ್ರ ಸೇನೆ ದ್ವಿಜತ್ವೋಪಗಮ್ಯ ಮುಮೋಚನಂದಂ. ಭಗವಂತ ಆ ಕಂಸನ ವಧ ಮಾಡಿದ ಮೇಲೆ ಏನು ಮಾಡಿದ ಅಂತನ್ನೋದಾಗಿ ಆ ಭಗವಂತನ ದಿವ್ಯವಾಗಿರುವಂತಹ ಲೀಲೆಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕಂಸನನ್ನ ಕೊಂದು ಕೃಷ್ಣ ಪರಮಾತ್ಮ ಮಾಡಿರುವ ಮೊಟ್ಟ ಮೊದಲನೇ ಕೆಲಸ ಎಂದರೆ ಕಾರಾಗೃಹದಲ್ಲಿ ಆ ನೀಚ ದುಷ್ಟ ಕಂಸ ಬಂದಿಯಾಗಿ ಮಾಡಿರುವ ತನ್ನ ತಂದೆ ತಾಯಿಗಳನ್ನ ಮೋಚನೆ ಮಾಡಿದ್ದಾನೆ. ಬಂಧಕೋ ಭವಪಾಶೇನ ಭವಪಾಶಾಚ್ಚ ಮೋಚಕಃ. ಭಗವಂತನೇ ನಮಗೆ ಸಂಸಾರ ರೂಪಿಯಾದ ಬಂಧದಲ್ಲಿ ಸಿಲುಕಿಸಿ ನಾವು ಭಕ್ತಿ ಮಾಡಿದಾಗ ಆ ಭಗವಂತ ಒಲಿತಾನೆ, ಒಲದಾಗ ಆ ಸಂಸಾರದಿಂದ ನಮ್ಮನ್ನ ಮೋಚನೆ ಮಾಡ್ತಾನೆ ಎಂಬಂತಹ ಮಾತು ನಮಗೆ ಇಲ್ಲೇ ತಿಳಿಲಿಕ್ಕೆ ಸಿಗುತ್ತದೆ. ತಂದೆ ತಾಯಿಯರನ್ನ ಆ ಕಂಸ ಬಂದಿ ಮಾಡಿದ್ದ, ಆ ಕಂಸನನ್ನ ಕೊಂದು ಕಾರಾಗೃಹದಲ್ಲಿ ಇರಿಸಿ ಕಾರಾಗೃಹದಲ್ಲಿ ಬಂದು ತಂದೆ ತಾಯಿಗಳನ್ನ ಕೃಷ್ಣ ಪರಮಾತ್ಮ ಮೋಚನೆ ಮಾಡಿದ್ದಾನೆ. ಮೋಚನೆ ಮಾಡಿ ಮೊಟ್ಟ ಮೊದಲು ಮಾಡುವಂತಹ ಕೆಲಸ ಪಿತರಾವ ಅಭಿವಂದ್ಯ, ತಂದೆ ತಾಯಿಗಳನ್ನ ನಮಸ್ಕರಿಸಿದ್ದಾನೆ. ತಂದೆ ತಾಯಿಗಳು ಪರಮ ಪೂಜನೀಯ ಚರಣರು. ನಾವು ಸಂಸಾರಕ್ಕೆ ಬರೋದಕ್ಕೆ ಅತಿ ಮುಖ್ಯ ಕಾರಣರು, ನಮಗೆ ಜನ್ಮ ಸಿಗೋದಕ್ಕೆ ಅತಿ ಮುಖ್ಯ ಕಾರಣರು. ಇಂತಹ ಒಳ್ಳೆ ಜನ್ಮ, ಶಾಸ್ತ್ರದ ಜ್ಞಾನ ಮಾಡೋದಕ್ಕೆ ಬಂದಿರುವಂತಹ ಜನ್ಮ ಕೊಟ್ಟಿರುವವರು ತಂದೆ ತಾಯಿ. ಅದಕ್ಕಾಗಿ ತಂದೆ ತಾಯಿಗಳು ನಮಗೆ ಪರಮ ಪೂಜನೀಯರಾಗಿದ್ದಾರೆ ಎಂಬಂತಹ ಮಾತನ್ನ ನಮ್ಮೆಲ್ಲರಿಗೆ ತಿಳಿಸಿಕೊಡುವುದಕ್ಕಾಗಿ, ಕಲಿಸಿಕೊಡುವುದಕ್ಕಾಗಿ ಕೃಷ್ಣ ಪರಮಾತ್ಮ ತಂದೆ ತಾಯಿಯರನ್ನ ನಮಸ್ಕಾರ ಮಾಡಿದ್ದಾನೆ. ಹೇಳ್ತಾರೆ ಧರ್ಮಸ್ಯ ಪ್ರತಿಪಾಲನಾಯ, ಧರ್ಮದ ರಕ್ಷಣೆ ಆಗಬೇಕು ಅಂತನೋದಕ್ಕಾಗಿ ಧರ್ಮ ಮೂರ್ತಿಯಾದಂತಹ ಪರಮಾತ್ಮ ತಾನು ತಂದೆ ತಾಯಿಯರನ್ನ ನಮಸ್ಕರಿಸಿದ್ದಾನೆ. ತಂದೆ ತಾಯಿಯರನ್ನ ನಮಸ್ಕಾರ ಮಾಡಬೇಕು ಅಂತನೋದಾದರೆ ತಂದೆ ತಾಯಿಯರು ಇರಬೇಕಲ್ಲ. ಭಗವಂತ ಎಲ್ಲೇ ಜನ್ಮವನ್ನ ತಾಳ್ತಾನೆ ಅಂತಂದರೆ ಪರಮಾತ್ಮ ಅಲ್ಲಿ ಅಭಿವ್ಯಕ್ತನಾಗ್ತಾನೆ ಅಂತನೋದಾಗಿ ಅರ್ಥ. ಮತ್ತೇನು ಜನ್ಮ ಇಲ್ಲ ದೇವರಿಗೆ. ಯಾವ ವಿಧವಾದಂತಹ ಜನ್ಮವನ್ನು ಕೂಡ ಭಗವಂತನಿಗೆ ಹೇಳಲಿಕ್ಕೆ ಬರೋದಿಲ್ಲ. ದೇಹದಿಂದ ದೇವರು ಹುಟ್ಟಿದನೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಅನಾದಿ ನಿತ್ಯನಾದಂತಹ ಭಗವಂತನಿಗೆ ಈ ಜಡದೇಹ ಎಲ್ಲಿ ಉಂಟು? ಜಡದೇಹ ಬರೋದಕ್ಕೆ ತಂದೆ ತಾಯಿಗಳು ಕಾರಣರು ಅಂತ ದೇವರಿಗೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನ ಶಾಸ್ತ್ರದಲ್ಲಿ
ಜನ್ಮವನ್ನ ನಿತ್ಯವಾದ ವಸ್ತುವಿಗೂ ಹೇಳ್ತಾರೆ. ಲಕ್ಷ್ಮೀದೇವಿಗೆ ಜನ್ಮ ಉಂಟು, ಅವ್ಯಾಕೃತ ಆಕಾಶಕ್ಕೆ ಜನ್ಮ ಉಂಟು, ಅನಾದಿ ನಿತ್ಯನಾದ ಜೀವನಿಗೂ ಜನ್ಮ ಉಂಟು. ಹೀಗೆ ನಿತ್ಯವಾದಂತಹ ಅನೇಕ ವಸ್ತುವಿಗೂ ಜನ್ಮವನ್ನ ಹೇಳಿದ್ದಾರೆ. ಅಂತಹ ಜನ್ಮವನ್ನು ಕೂಡ ಭಗವಂತನಿಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಭಗವಂತನಿಗೆ ಆ ಜನ್ಮ ಎಂತದ್ದು ಅಂತಂದರೆ ಪರಾಧೀನ ವಿಶೇಷ ವಾಪ್ತಿ, ಇದು ಜನ್ಮ. ಪರರ ಅಧೀನವಾಗಿ ವಿಶೇಷದ ಸಂಪಾದನೆ, ಇದೇ ಜನ್ಮ. ಭಗವಂತನ ಅಧೀನಳಾಗಿದ್ದಂತಹ ಲಕ್ಷ್ಮಿಗೆ ಸೃಷ್ಟಿ ಮಾಡಬೇಕು ಅಂತ ಇಚ್ಛೆ ಬರ್ತದೆ, ಇದೇ ಅವಳಿಗೆ ಜನ್ಮ. ಜೀವರಿಗೆ ದೇಹ ಸಂಬಂಧವಾಗುತ್ತದೆ, ಇದೇ ಅವರಿಗೆ ಜನ್ಮ. ಅವ್ಯಾಕೃತವಾಗಿರ್ತಕ್ಕಂತಹ ಆಕಾಶಕ್ಕೆ ಮೂರ್ತ ಸಂಬಂಧ ಬರೋದೇ ಜನ್ಮ. ಇತ್ಯಾದಿ ಅನೇಕ ಮಾತುಗಳನ್ನ ಶ್ರೀಮನ್ ನ್ಯಾಯಸುದೆಯ ಎರಡನೇ ಅಧ್ಯಾಯದಲ್ಲಿ ನಮಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಜನ್ಮವನ್ನು ಕೂಡ ದೇವರಿಗೆ ಸರ್ವತಾ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಪರಾಧೀನವಾಗಿ ಜನ್ಮ ಬರಬೇಕು ಅಂತಾದರೆ ಮನುಷ್ಯ ಮೊದಲಿಗೆ ಪರಾಧೀನನಾಗಬೇಕು. ನಾವೆಲ್ಲರೂ ಪರಾಧೀನರಾಗಿದ್ದೇವೆ ಎಂಬ ಕಾರಣದಿಂದಾಗಿ ನಮಗೆ ಆ ಭಗವಂತನ ಅಧೀನವಾಗಿ ಜನ್ಮ ಬರೋದುಂಟು. ಆದರೆ ಆದರೆ ಸರ್ವತಾ ಪರಾಧೀನನಾಗದಿರುವ ಸ್ವತಂತ್ರ ತಮನಾದ ದೇವರ ಲಕ್ಷಣ ಇದು, ಸ್ವತಂತ್ರತ್ವ ಎಂಬುದು. ದೇವರನ್ನ ಬಿಟ್ಟರೆ ಇನ್ನುಳಿದ ಯಾರಲ್ಲೂ ಕೂಡ ಸ್ವಾತಂತ್ರ್ಯ ಅಂತನೋದಿಲ್ಲವೇ ಇಲ್ಲ. ಪರಿಪೂರ್ಣ ಸ್ವತಂತ್ರನಾದಂತಹ ಭಗವಂತ, ಅವನಿಗೆ ಎಲ್ಲಿ ಜನ್ಮ? ಪರಾಧೀನವಾಗಿ ವಿಶೇಷದ ಪ್ರಾಪ್ತಿ ಭಗವಂತನಿಗೆ ಹೇಗಾಗ್ಲಿಕ್ಕೆ ಸಾಧ್ಯ ಉಂಟು? ಸರ್ವತಾ ಸಾಧ್ಯವಿಲ್ಲ. ಅಂದ ಮೇಲೆ ನಿಜವಾದ ತಂದೆ ತಾಯಿಗಳು ನಮಗೆ ನಿಮಗೆ ಇದ್ದಂತೆ ಭಗವಂತನಿಗೆ ಸರ್ವತಾ ಇಲ್ಲ. ಇನ್ನು ಯೋಗ್ಯತೆಯ ದೃಷ್ಟಿಕೋನದಿಂದ ವಿಚಾರ ಮಾಡಿದರೆ ಯಾವ ಲಕ್ಷ್ಮೀದೇವಿಯ ಒಂದು ಕಟಾಕ್ಷ ಮಾತ್ರದಿಂದ ಬ್ರಹ್ಮಾದಿಗಳಿಗೆ ತಮ್ಮ ತಮ್ಮ ಪದವಿ ದೊರೆಯುತ್ತೆ, ಅಂತಹ ಲಕ್ಷ್ಮೀದೇವಿಗೂ ಕೂಡ ಜ್ಞಾನಾದಿಗಳು ಬರೋದು ಭಗವಂತನಿಂದ ಎಂದಾದ ಮೇಲೆ ಅಂತಹ ಭಗವಂತನಿಗೆ ತಂದೆ ತಾಯಿಗಳು ಎಲ್ಲಿ ಇರ್ಲಿಕ್ಕೆ ಸಾಧ್ಯ? ಯೋಗ್ಯತೆಯಲ್ಲೂ ಭಗವಂತ ಸರ್ವೋತ್ತಮ. ಉತ್ತಮ ಪುರುಷಸ್ತನ್ಯ ಪರಮಾತ್ಮೇತ್ಯುದಾರತಃ, ಕ್ಷರಾಕ್ಷರ ಜೀವರಿಂದ ಚೇತನರಿಂದ ವಿಲಕ್ಷಣನಾದಂಥವನು ಭಗವಂತ. ಅಂತಹ ಸರ್ವೋತ್ತಮನಾದಂತಹ ಭಗವಂತನಿಗೆ ತನ್ನಗಿಂತ ಉತ್ತಮರಾದವರು ಅಂತ ಹೇಳಿಕೊಳ್ಳುವುದಕ್ಕೆ ಮತ್ತೊಬ್ರು ಯಾರೂ ಇಲ್ಲ. ಆದರೂ ಕೂಡ ಭಗವಂತ ತಂದೆ ತಾಯಿಯರನ್ನ ನಮಸ್ಕರಿಸ್ತಾನೆ ಅಂತಂದರೆ ಇದು ಜನರಿಗೆ ಶಿಕ್ಷಣ ಕೊಡುವುದಕ್ಕಾಗಿ. ಸಜ್ಜನರಿಗೆ, ನೀವು ನಿಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದರೆ, ನೀವು ನಿಮ್ಮ ತಂದೆ ತಾಯಿಗಳನ್ನ ಪ್ರೀತಿಸಿದರೆ, ಅವರನ್ನ ಅಭಿವಂದಿಸಿದರೆ, ನಮಸ್ಕರಿಸಿದರೆ, ಅವರನ್ನ ಸೇವಿಸಿದರೆ ನನ್ನ ಪ್ರೀತಿ ನಿಮ್ಮ ಮೇಲೆ ಉಂಟಾಗ್ತದೆ ಅಂತನ್ನೋದನ್ನ ತೋರಿಸ್ಕೊಡೋದಕ್ಕಾಗಿ ದೇವರು ತಂದೆ ತಾಯಿಯರನ್ನ ನಮಸ್ಕಾರ ಮಾಡಿದ್ದಾನೆ. ಯಾವ ರೀತಿಯಾಗಿ ಗ್ರಂಥದಲ್ಲಿ ಮಂಗಲಾಚರಣದ ನಿವೇಶನವನ್ನ, ಮಂಗಲಾಚರಣೆಯ ಸೇರ್ಪಡೆಯನ್ನ, ಶಿಷ್ಯರಿಗೂ ಇದೇ ರೀತಿಯಾಗಿ ಮಂಗಲಾಚರಣೆ ನಾವು ಮಾಡಬೇಕು ಅಂತ ತಿಳಿಸೋದಕ್ಕಾಗಿ ಅಂತ ಹೇಗೆ ಹೇಳ್ತಾರೋ ಆ ರೀತಿಯಲ್ಲಿ ದೇವರು ತನ್ನ ಕ್ರಿಯೆಯಿಂದ ನಮ್ಮನ್ನ ತಿಳಿಸ್ತಾ ಇದ್ದಾನೆ. ನೀವು ಕೂಡ ಬುದ್ಧಿವಂತಿಕೆ ಇದ್ದಾಗ, ಶಕ್ತಿ ಇದ್ದಾಗ, ಯೋಗ್ಯತೆ ಇದ್ದಾಗ ನಿಮ್ಮ ನಿಮ್ಮ ತಂದೆ ತಾಯಿಯರನ್ನ ಸೇವೆ ಮಾಡಿಬಿಡಿ. ಸೇವೆ ಅವಕಾಶ ಬಂದಿರುವಾಗ ಸೇವೆ ಮಾಡಿ ಕೃತಾರ್ಥರಾಗಿ ಅಂತ ಭಗವಂತ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಹೇಳಿದ್ರು ಧರ್ಮದ ಪ್ರತಿಪಾಲನೆ ಪರಿಪಾಲನೆ ಮಾಡುವುದಕ್ಕಾಗಿ ಭಗವಂತ ಈ ರೀತಿಯಾಗಿ ಮಾಡಿದ್ದು. ಮನುಷ್ಯ ಎಷ್ಟು ದೊಡ್ಡವನಾಗ್ತಾನಲ್ಲ ಅಷ್ಟಷ್ಟು ಅವರನ್ನ ಹಿಂಬಾಲಿಸಿರುವಂತಹ ಜನರ ಸಂಖ್ಯೆ ಬಳಿತಾ ಹೋಗ್ತದೆ. ಆ ದೊಡ್ಡ ವ್ಯಕ್ತಿ ತಾನು ಏನು ಮಾಡ್ತಾನೋ ಆ ರೀತಿಯಲ್ಲಿ ಇನ್ನಿತರರು ಕೂಡ ಫಾಲೋ ಆಗ್ತಿರ್ತಾರೆ. ಇದು ಮನುಷ್ಯನ ಸ್ವಭಾವ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಜೀವನದಲ್ಲಿ ತಿಳಿಯದೇನೋ ತಿಳಿಯದಿದ್ದೇನೋ ಒಂದು ಐಕಾನ್ ಮನುಷ್ಯನನ್ನ ಇಟ್ಟುಕೊಂಡಿರ್ತಾನೆ.
ನಾನು ಅವನಂತೆ ಆಗಬೇಕು ಅಥವಾ ಇವನು ನನಗೆ ಆದರ್ಶ ಅಂತನವ ರೀತಿಯಲ್ಲಿ ಇಟ್ಟುಕೊಂಡಿರ್ತಾನೆ ಯಾರನ್ನ ಮನುಷ್ಯ ಆದರ್ಶನನ್ನಾಗಿ ಇಟ್ಟುಕೊಂಡಿರ್ತಾನೆ ಆ ಮನುಷ್ಯನ ವರ್ತನೆ ಆ ಮನುಷ್ಯನ ಮಾತು ಆ ಮನುಷ್ಯನ ಕ್ರಿಯೆಗಳು ಇವುಗಳಿಂದ ಅನೇಕ ಜನರು ಇನ್ಫ್ಲುಯೆನ್ಸ್ಡ್ ಆಗ್ತಿರ್ತಾರೆ ಅನೇಕ ಜನರ ಮೇಲೆ ಆ ಮಾತುಗಳು ಪ್ರಭಾವ ಬೀರ್ತಿರ್ತದೆ ಇಂತಹ ಕಾಲದಲ್ಲಿ ಆ ಪ್ರಭಾವಿಯಾದಂತಹ ವ್ಯಕ್ತಿ ತಾನು ದುರ್ಮಾರ್ಗಕ್ಕೆ ಹೋದ ಅಂತಾದರೆ ಅವನನ್ನ ಹಿಂಬಾಲಿಸಿರುವ ಅನೇಕ ಅನೇಕ ಜನರು ದುರ್ಮಾರ್ಗಕ್ಕೆ ಹೋಗ್ತಾರೆ ಅದಕ್ಕೆ ಆ ಕಾರಣದಿಂದಲೇ ಅಡ್ವರ್ಟೈಸ್ ಮಾಡುವಂತಹ ಜನರೇನಿದ್ದಾರೆ ಅವರು ತಮ್ಮ ತಮ್ಮ ಪ್ರಾಡಕ್ಟ್ಗಳು ಸೇಲ್ ಆಗಲಿ ಅಂತ ಅನ್ನೋದಕ್ಕೆ ಫೇಮಸ್ ಆದಂತಹ ಕ್ರಿಕೆಟ್ ಪ್ಲೇಯರ್ಸ್ ಫುಟ್ಬಾಲ್ ಪ್ಲೇಯರ್ಸ್ ಆಕ್ಟರ್ಸ್ ಆಕ್ಟ್ರೆಸ್ ಇವರನ್ನ ಹಿಡಿದು ತಮ್ಮ ಪ್ರಾಡಕ್ಟ್ ಅನ್ನು ಅಡ್ವರ್ಟೈಸ್ ಮಾಡ್ತಾರೆ ಯಾಕೆ ಅಂತಂದ್ರೆ ಜನ ಅವರನ್ನ ಹಿಂಬಾಲಿಸ್ತಾರೆ ಅಂತ ಅನ್ನೋದಕ್ಕೆ ಕೃಷ್ಣ ಎಂಬಂತಹ ಫಿಗರ್ ಏನಿದೆ ಈ ಕೃಷ್ಣನನ್ನ ಹಿಂಬಾಲಿಸಿರುವಂತವರು ಅವನನ್ನ ಆದರ್ಶವಾಗಿ ಇಟ್ಟುಕೊಂಡುವವರು ಅವನು ಮಾಡಿದಂತೆ ಮಾಡುವರು ಕೇವಲ ಭೂಲೋಕದ ಜನರಲ್ಲ 14 ಲೋಕಾತ್ಮಕವಾದಂತಹ ಸಮಸ್ತ ಪ್ರಪಂಚವೂ ಕೂಡ ಭಗವಂತನನ್ನ ಅನುಸರಿಸಿ ನಡೆಯುವಂತದ್ದು ಅನೇಕ ಸಜ್ಜನರು ಮೋಕ್ಷಕ್ಕೆ ಹೋಗುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕೃಷ್ಣ ಪರಮಾತ್ಮ ಆದರ್ಶನಾಗಿದ್ದಾನೆ ಆದರ್ಶನಾದಂತಹ ಶ್ರೀಕೃಷ್ಣ ಪರಮಾತ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ್ದಾನೆ ಅಂತ ಅನ್ನೋದಕ್ಕಾಗಿ ಈಗಲೂ ಕೂಡ ತಂದೆ ತಾಯಿಯರನ್ನ ಗುರುಗಳನ್ನ ಹಿರಿಯರನ್ನ ನಮಸ್ಕಾರ ಮಾಡುವ ಪದ್ಧತಿ ಉಳಿದು ಬಂದಿದೆ ಅದಕ್ಕೆ ಹೇಳಿದ್ದಾರೆ ಧರ್ಮಸ್ಯ ಪ್ರತಿಪಾಲನಾಯ ಧರ್ಮದ ರಕ್ಷಣೆ ಮಾಡುವುದಕ್ಕಾಗಿ ಸಜ್ಜನರಿಗೆ ಧರ್ಮವನ್ನ ಕಲಿಸುವುದಕ್ಕಾಗಿ ಆ ಧರ್ಮ ಈ ಮೂಲಕ ಪ್ರಚಾರವಾಗ್ತಾ ತನ್ನ ಗಟ್ಟಿಯಾದಂತಹ ಬೇರೂರಿ ಇರಬೇಕು ಅಂತ ಅನ್ನೋದಕ್ಕಾಗಿ ಭಗವಂತ ತಾನು ಸರ್ವವಂದ್ಯನಾಗಿದ್ದರೂ ಕೂಡ ಇಡೀ ಜಗತ್ತಿನಿಂದ ವಂದ್ಯನಾಗಿದ್ದರೂ ಕೂಡ ತನ್ನ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದ್ದಾನೆ ತಾನು ಆ ಕಂಸನನ್ನ ಕೊಂದು ಆ ರಾಜಸಿಂಹಾಸನವನ್ನ ಸುಲಭವಾಗಿ ಕಬ್ಜಾ ಮಾಡಬಹುದಾಗಿತ್ತು ಆದರೆ ಭಗವಂತ ಹೀಗೆ ಮಾಡಲಿಲ್ಲ ಕಂಸನನ್ನ ಕೊಂದು ಆ ರಾಜಸಿಂಹಾಸನದ ಜವಾಬ್ದಾರಿಯನ್ನ ಉಗ್ರಸೇನನ ಮೇಲೆ ಹಾಕಿದ್ದಾನೆ ಆ ಜವಾಬ್ದಾರಿಯನ್ನ ಕೊಟ್ಟು ಆ ಉಗ್ರಸೇನನಿಗೆ ಅಲ್ಲಿ ಪಟ್ಟಾಭಿಷೇಕ ಮಾಡಿ ಕೂಡಿಸಿದ್ದಾನೆ ಉಗ್ರಸೇನನಿಗೆ ಪಟ್ಟಗಟ್ಟಿದ ಕೃಷ್ಣ ಹೀಗೆ ತನಗೆ ಯಾವ ವಿಷಯದಲ್ಲೂ ಕೂಡ ಅಪೇಕ್ಷೆ ಇಲ್ಲ ಎಂಬುದನ್ನು ಕೂಡ ಶ್ರೀಕೃಷ್ಣ ಪರಮಾತ್ಮ ತನ್ನ ವರ್ತನದಿಂದ ನಡಿಗೆಯಿಂದ ನಮಗೆ ತೋರಿಸ್ತಾ ಇದ್ದಾನೆ ಹೀಗೆ ಮಾಡಿ ಭಗವಂತ ವಸುದೇವನಿಂದ ಗಾಯತ್ರಿಯ ಉಪದೇಶ ಪಡೆದಿದ್ದಾನೆ ದ್ವಿಜತ್ವಂ ಉಪಗಮ್ಯ ದ್ವಿಜನಾದ ಮನುಷ್ಯ ಒಂದು ಬಾರಿ ತಾಯಿಯ ಹೊಟ್ಟೆಯಿಂದ ಹುಟ್ಟುತ್ತಾನೆ ಮುಂಜಿ ಕಾಲದಲ್ಲಿ ಅವನಿಗೆ ಗಾಯತ್ರಿ ಮಂತ್ರವಾದ ಉಪದೇಶವಾದ ಮೇಲೆ ಅವನು ಗಾಯತ್ರಿಯಿಂದ ಜನ್ಮ ಪಡಿತಾನೆ ಅಂತ ಹೇಳ್ತಾರೆ ಅದಕ್ಕೆ ಅವನನ್ನ ದ್ವಿಜ ಎಂಬುದಾಗಿ ಕರೀತಾರೆ ಎರಡು ಬಾರಿ ಹುಟ್ಟುವವ ದ್ವಿಜತ್ವಂ ಉಪಗಮ್ಯ ಬ್ರಾಹ್ಮಣಾದಿಗಳಿಗೆ ಮೂರು ವರ್ಣದವರಿಗೆ ಉಪನಯನವು ವಿಹಿತವಾದದ್ದು ಕೃಷ್ಣ ಪರಮಾತ್ಮ ಇದ್ದದ್ದು ಕ್ಷತ್ರಿಯನಾಗಿ ಕ್ಷತ್ರಿಯರಿಗೆ ಮುಂಜಿವೆ ಎಂಬುದು ವಿಹಿತವಾದಂತಹ ಒಂದು ಸಂಸ್ಕಾರ ಸರಿಯಾದಂತಹ ವಯಸ್ಸಿಗೆ ಶ್ರೀಕೃಷ್ಣ ಪರಮಾತ್ಮ ತನ್ನ ಉಪನಯನವನ್ನ ವಸುದೇವನಿಂದ ಮಾಡಿಸಿಕೊಂಡು ಬಂದಿದ್ದಾನೆ ಕೃಷ್ಣ ಪರಮಾತ್ಮನಿಗೆ ಎಲ್ಲ ಸಂಸ್ಕಾರಗಳು ಆಗಿವೆ ಶ್ರೀಮದಾಚಾರ್ಯರು ಬರೆದಿರತಕ್ಕಂತ ಒಂದೊಂದು ಮಾತುಗಳನ್ನ ನಾವು ಜೋಡಣೆ ಮಾಡ್ತಾ ಹೋದ್ವಿ ಅಂತ ಅನ್ನೋದಾದರೆ ಎಷ್ಟೆಲ್ಲ ವಿಷಯಗಳು ಸಿಗುತ್ತವೆ ಹೇಳಲಿಕ್ಕೆ ಆಗೋದಿಲ್ಲ ಕೃಷ್ಣ ಬಾಲಕನಾಗಿರುವಾಗ ಕೃಷ್ಣನ ಮೇಲೆ ಕ್ಷತ್ರಿಯ ಸಂಸ್ಕಾರಗಳಾಗಲಿ ಅಂತ ಅನ್ನೋದಕ್ಕಾಗಿ
ವಸುದೇವ ಗರ್ಗಾಚಾರ್ಯರನ್ನ ಕೊಟ್ಟು ಕಳಿಸಿರ್ತಾನೆ. ನಂದನ ಮನೆಯಲ್ಲಿ ಬೆಳೆಯುವ ಶ್ರೀಕೃಷ್ಣ ವೈಶ್ಯ ಸಂಸ್ಕಾರಕ್ಕೆ ವಿಷಯನಾಗಿ ಬಿಟ್ಟರೆ ಅವನು ಕ್ಷತ್ರಿಯನಾಗಿ ಉಳಿಯಲಾರ ಅಂತನ್ನೋದಕ್ಕಾಗಿ ಬಾಲಕನಾದ ಶ್ರೀಕೃಷ್ಣನ ಮೇಲೆ ಕ್ಷತ್ರಿಯ ಸಂಸ್ಕಾರಗಳೇ ಆಗಬೇಕು, ಬಲರಾಮನ ಮೇಲೆ ಕ್ಷತ್ರಿಯ ಸಂಸ್ಕಾರಗಳೇ ಆಗಬೇಕು ಅಂತನ್ನೋದಕ್ಕಾಗಿ ಗರ್ಗಾಚಾರ್ಯರನ್ನ ವಸುದೇವ ಅಂದು ಕೊಟ್ಟು ಕಳಿಸಿದ್ದ ಎಂಬುದಾಗಿ 13ನೇ ಅಧ್ಯಾಯದಲ್ಲಿ ಕಥೆಯನ್ನ ನಾವು ಕೇಳ್ತೇವೆ. ಅದಾದ ಮೇಲೆ ಈಗ ಶ್ರೀಕೃಷ್ಣ ಪರಮಾತ್ಮ ತಾನು ಉಪನಯನ ಸಂಸ್ಕಾರವನ್ನ ಮಾಡಿಕೊಂಡಿದ್ದಾನೆ ಅಂತನ್ನೋದಾಗಿ ಕಥೆ ಬರ್ತಾ ಇದೆ. ಹೀಗೆ ಕೃಷ್ಣ ಪರಮಾತ್ಮ ಕಂಸನ ಸಂಹಾರವಾದ ಮೇಲೆ ಕಾರಾಗೃಹದಲ್ಲಿ ಬದ್ಧರಾಗಿರುವ ತನ್ನ ತಂದೆ ತಾಯಿಗಳನ್ನ ಬಿಡುಗಡೆ ಮಾಡಿಸಿ ಅನಂತರದಲ್ಲಿ ಉಗ್ರಸೇನನಿಗೆ ಪಟ್ಟಗಟ್ಟಿ ತಂದೆಯಿಂದ ಉಪನಯನ ಮಾಡಿಕೊಂಡಿದ್ದಾನೆ ಅಂತನ್ನೋದಾಗಿ ಕಥೆಯನ್ನ ಈ ಶ್ಲೋಕದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕೃಷ್ಣ ಪರಮಾತ್ಮನ ಅದ್ಭುತವಾದಂತಹ ಮಹಿಮೆ ಏನು ಅಂತಂದರೆ, ಯಾದವರಿಗೆ ಯದುವಂಶದವರಿಗೆ ಯಯಾತಿಯ ಶಾಪದಿಂದ ರಾಜಪದವಿ ಸಿಗುವಂತೆ ಇರಲಿಲ್ಲ. ಆದರೆ ಆ ಶ್ರೀಕೃಷ್ಣ ಪರಮಾತ್ಮ ಪರಮಾನುಗ್ರಹದಿಂದ ಉಗ್ರಸೇನನನ್ನ ಪಟ್ಟಗಟ್ಟಿದ ಕಾರಣ ಅವನಿಗೆ ರಾಜ್ಯ ಪದವಿ ದೊರಕಿದೆ, ಅದು ದಕ್ಕಿದೆ. ಯಾವುದೇ ವಸ್ತು ಸಿಗೋದು ಎಷ್ಟು ಮಹತ್ವದ್ದೋ ಅಷ್ಟೇ ಅದು ದಕ್ಕಬೇಕು. ಮನುಷ್ಯ ಎಷ್ಟು ತಿಂತಾನೆ ಅಂತನ್ನೋದು ಇಂಪಾರ್ಟೆಂಟ್ ಅಲ್ಲ, ತಿಂದದ್ದೆಲ್ಲ ದಕ್ಕಿಸ್ಕೊಳ್ತಾನೋ ಇಲ್ಲವೋ ಅಂತನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆದದ್ದು. ಆ ರೀತಿಯಲ್ಲಿ ಕೃಷ್ಣ ಪರಮಾತ್ಮ ತಾನು ಅನುಗ್ರಹ ಮಾಡಿ ರಾಜಪದವಿಯನ್ನ ಕೊಟ್ಟ ಅಂತಲ್ಲ, ಆ ರಾಜಪದವಿ ದಕ್ಕುವಂತೆ ಮಾಡಿದ್ದಾನೆ ಉಗ್ರಸೇನನಿಗೆ. ಕಂಸನು ರಾಜನಾಗಿದ್ದಾನೆ, ಆದರೆ ಆ ರಾಜಪದವಿ ಅವನಿಗೆ ದಕ್ಕಿಲ್ಲ. ಅದರ ಸರಿಯಾದಂತಹ ಲಾಭವನ್ನ ಪೂರ್ಣವಾದಂತಹ ಲಾಭವನ್ನ ಪಡೆಯುವ ಅರ್ಹತೆನೆ ಇದ್ದಿದ್ದಿಲ್ಲ. ಕೃಷ್ಣ ಪರಮಾತ್ಮ ಅವನನ್ನ ಸಂಹರಿಸಿದ್ದಾನೆ, ಅದು ಅವನಿಗೆ ದಕ್ಕದಿದ್ದಂತೆ ಮಾಡಿದ್ದಾನೆ. ಉಗ್ರಸೇನನಿಗೆ ಆಶೀರ್ವಾದ ಮಾಡಿ ಆ ಪಟ್ಟಕ್ಕೆ ಕೂಡಿಸಿ ಆ ರಾಜ್ಯ ಪದವಿ ದಕ್ಕುವಂತೆ ಮಾಡಿದ್ದಾನೆ. ಹೀಗೆ ಕೃಷ್ಣ ಪರಮಾತ್ಮ ಕಂಸನ ಮೇಲೆ ಕುಪಿತನಾಗಿದ್ದರು. ತಪ್ಪು ಮಾಡಿದವರನ್ನ ದೇವರು ಶಿಕ್ಷಿಸ್ತಾನೆ, ತಪ್ಪು ಮಾಡದಿದ್ದವರನ್ನ ದೇವರು ಎಂದಿಗೂ ಶಿಕ್ಷೆ ಮಾಡುವುದಿಲ್ಲ ಎಂಬಂತಹ ಬೋಧನೆಯೂ ಕೂಡ ಈ ಕಥೆ ನಮಗೆ ನೀಡುತ್ತದೆ. ಉಗ್ರಸೇನನ ಮಗನಾದಂತಹ ಕಂಸ ಅವನ ಸಂಹಾರ ಮಾಡಿದರೂ ಕೂಡ ಅವನ ಮೇಲೆ ಇರುವ ಸಿಟ್ಟು ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಉಗ್ರಸೇನನಿಗೆ ದೇವರು ಕೆಟ್ಟು ಮಾಡಲಿಲ್ಲ. ಇದು ಆ ಭಗವಂತನ ಮಹಿಮೆ ಅಂತನ್ನೋದಾಗಿ ನಮಗೆ ಮೊದಲನೇ ಶ್ಲೋಕದಲ್ಲಿ ತಿಳಿದು ಬರ್ತದೆ. ಇಷ್ಟು ಮಾಡಿ ಮುಮೋಚನಂದಂ, ನಂದನೂ ಕೂಡ ಆ ಮಥುರೆಗೆ ಬಂದಿದ್ದ ಆ ನಂದನಿಗೆ ಶ್ರೀಕೃಷ್ಣ ಪರಮಾತ್ಮ ತಾನು ಕೊಟ್ಟು ಕಳಿಸ್ತಾ ಇದ್ದಾನೆ ಅಂತನ್ನೋದಾಗಿ ಮೊದಲನೇ ಶ್ಲೋಕದಲ್ಲಿ ಕಥೆಯನ್ನ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಶ್ರೀಮದಾಚಾರ್ಯರ ದಿವ್ಯವಾದ ಅದ್ಭುತವಾದ ಕೌಶಲವೆಂದರೆ ಒಂದೊಂದು ಶ್ಲೋಕದಲ್ಲಿ ಅನೇಕ ಕಥೆಗಳನ್ನ ಪೋಣಿಸಿ ಇಡ್ತಾರೆ. ಯಾವ ರೀತಿಯಾಗಿ ಹಾರಗಳನ್ನ ಮಾಡುವಂತಹ ವ್ಯಕ್ತಿ, ಪುಷ್ಪದ ಮಾಲೆಯನ್ನ ಮಾಡುವಂತಹ ವ್ಯಕ್ತಿ ಅನೇಕ ಪುಷ್ಪಗಳನ್ನ ಸುಂದರ ಸುಂದರವಾದ ಪುಷ್ಪಗಳನ್ನ ಒಂದು ದಾರದಲ್ಲಿ ಪೋಣಿಸಿ ಇಡ್ತಾರಲ್ಲ, ಹಾಗೆ ಶ್ರೀಮದ್ ಆಚಾರ್ಯರು ಅನೇಕ ಕಥೆಗಳನ್ನೆಲ್ಲ ಪೋಣಿಸಿ ಒಂದೇ ಸೂತ್ರದಲ್ಲಿ ಒಂದೇ ಶ್ಲೋಕದಲ್ಲಿ ಹಾಕಿ ಇಟ್ಟಿರ್ತಾರೆ. ಇದು ಶ್ರೀಮದ್ ಆಚಾರ್ಯರ ದಿವ್ಯವಾಗಿರುವಂತಹ ಕೌಶಲ. ಅನಂತ ಗುಣಗಳನ್ನ ಧ್ಯಾನ ಕಾಲದಲ್ಲಿ ಸರ್ವಕಾಲದಲ್ಲಿ ಉಪಸಂಹಾರ ಮಾಡುವ ಯೋಗ್ಯತೆ ಇದ್ದ ಶ್ರೀಮದ್ ಆಚಾರ್ಯರಿಗೆ ಒಂದು ಶ್ಲೋಕದಲ್ಲಿ ಅನೇಕ ಕಥೆಗಳನ್ನ ಹೇಳುವುದು ಏನು ಆಶ್ಚರ್ಯವಲ್ಲ. ಶ್ರೀಮದ್ ಆಚಾರ್ಯರು ಅಂದ್ರೆ ವಾಯುದೇವರು
ಆ ವಾಯುದೇವರು ಅನಂತ ಗುಣೋಪಸಂಹರ್ತೃಣಾಂ ಅಂತ ಹೇಳ್ತಾರೆ. ವೇದೋಕ್ತವಾದಂತಹ ಅನಂತ ಗುಣಗಳು, ಅನಂತ ರೂಪಗಳು, ಅನಂತ ಕ್ರಿಯೆಗಳನ್ನ ಉಪಸಂಹಾರ ಮಾಡುವ ಮಹಾಯೋಗ್ಯತಾ ಸಂಪನ್ನರಾದಂತಹ ಮಹಾನುಭಾವರೆಂದರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ಶ್ರೀಮದಾಚಾರ್ಯರಿಗೆ ಒಂದು ಶ್ಲೋಕದಲ್ಲಿ ಅನೇಕ ಕಥೆಗಳನ್ನ ಪೋಣಿಸಿ ಇಡುವುದು ಅವರ ಪಾಡಿಗೇನು ಆಶ್ಚರ್ಯವಲ್ಲ. ಆದರೆ ನಮ್ಮ ಪಾಡಿಗೆ ಮಾತ್ರ ತುಂಬಾ ಆಶ್ಚರ್ಯಕರವಾಗಿರ್ತಕ್ಕಂತ ಸಂಗತಿಯೇ ಹೌದು ಎಂಬುದಾಗಿ ತಿಳಿತಾ ಎರಡನೇ ಶ್ಲೋಕದ ಕಡೆಗೆ ಹೋಗೋಣ. ನಂದೋಪಿ ಸಾಂತ್ವವಚನೈರನು ನೀಯ ಮುಕ್ತ ಕೃಷ್ಣೇನ ತಚ್ಚರಣ ಪಂಕಜಮಾತ್ಮ ಸಂಸ್ಥಂ ಕೃತ್ವಾ ಜಗಾಮ ಸಹ ಗೋಪಗಣೇನ ಕೃಚ್ಛ್ರಾದ್ ಧ್ಯಾಯನ್ ಜನಾರ್ದನ ಮುವಾಸ ವನೇ ಸ ಭಾರ್ಯಃ. ಶ್ರೀಕೃಷ್ಣ ಪರಮಾತ್ಮ ನಂದನಿಗೆ ಹೇಳ್ತಾ ಇದ್ದಾನೆ, ನಂದ ನೀನು ವೃಂದಾವನಕ್ಕೆ ಹೊರಟು ಹೋಗು, ನಾನೇನು ಈಗ ಬರುವುದಿಲ್ಲ, ನೀನು ಹೊರಟು ಹೋಗು ಅಂತ ಹೇಳ್ತಾ ಇದ್ದಾನೆ. ಈ ಎಲ್ಲ ಮಾತುಗಳು ಆ ನಂದನಿಗೆ ಆಘಾತ ಮಾಡುವಂತಹ ಮಾತು. ಯಾಕೆಂದರೆ ಶ್ರೀಕೃಷ್ಣ ಪರಮಾತ್ಮ ಯಾವಾಗ ಆ ಗೋಕುಲದಲ್ಲಿ ಬಂದನೋ, ನಂದನ ಮನೆಯಲ್ಲಿ ಬಂದನೋ, ಅಂದಿನಿಂದ ಯಾವ ಕಾರಣಕ್ಕೂ ಕೂಡ ಕೃಷ್ಣನಿಗೂ ನಂದನಿಗೂ ವಿಯೋಗವಾದಂತೆ ಇಲ್ಲ, ವಿಯೋಗವಾಗಿಲ್ಲ. ಅಂತಹ ಶ್ರೀಕೃಷ್ಣನನ್ನ ಬಿಟ್ಟಿರುವುದು ಅಂತಂದರೆ ಎಂತಹ ಅದು ತೊಂದರೆ, ಎಂತಹ ಆಘಾತ. ಮಗು ಚಿಕ್ಕದಾಗಿರುವಾಗ ತಂದೆ ತಾಯಿಗಳು ಕೆಲಸಕ್ಕೆ ಹೋಗ್ತಾರೆ, ಮನಸ್ಸಿನ ಮೇಲೆ ಕಲ್ಲಿಟ್ಟು ಹೋಗ್ತಾರೆ. ತಮ್ಮ ಮಗುವನ್ನ ಬಿಟ್ಟು ಇರೋದಕ್ಕೆ ಅವ್ರಿಗೇನು ಇಷ್ಟ ಇರುವುದಿಲ್ಲ, ಮನಸ್ಸಿನ ಮೇಲೆ ಕಲ್ಲಿಟ್ಟು ಹೋಗ್ತಾರೆ. ಸಾಕ್ಷಾತ್ ಜಗದೊಡೆಯ ಮುದ್ದು ಬಾಲಕನಾಗಿ ಶ್ರೀಕೃಷ್ಣನಾಗಿ ಮನೆಯಲ್ಲಿ ಸಂಚಾರ ಮಾಡಿ ಬೆಳೀತಾ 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 ತನ್ನ ಅದ್ಭುತವಾದ ಲೀಲೆಗಳನ್ನ ತೋರಿಸುತ್ತಿರುವಾಗ ಯಾರಿಗೆ ತಾನೇ ಇಂತಹ ಮಗನ ವಿಯೋಗವಾಗಬೇಕು ಅಂತ ಇಚ್ಛೆ ಇರ್ತದೆ? ಸರ್ವಥಾ ಇಚ್ಛೆ ಇರುವುದಿಲ್ಲ. ಅದಕ್ಕೆ ನಂದನಿಗೆ ಹೊರಟು ಹೋಗು ಅಂತ ಹೇಳಿದಾಗ ದುಃಖವಾದಾಗ ಶ್ರೀಕೃಷ್ಣ ಪರಮಾತ್ಮ ಅವನ ದುಃಖ ಪರಿಹಾರವಾಗುವುದಕ್ಕಾಗಿ ಅವನಿಗೆ ಸಾಂತ್ವನ ನೀಡ್ತಾನೆ. ನಂದ, ಸಮಸ್ಯೆ ಮಾಡಿಕೊಳ್ಳಬೇಡಪ್ಪ, ನಾನು ಯಾವಾಗಲೂ ನಿನ್ನ ಜೊತೆಗೆ ಇದ್ದೇನೆ, ಭಯಪಡೋದು ಬೇಡ ಅಂತನ್ನೋದಾಗಿ ನಾನು ಮತ್ತು ಬರ್ತೇನೆ, ನಾನೇನು ಬಿಟ್ಟು ಹೋಗ್ತಾ ಇದ್ದೇನಾ, ನಿಮ್ಮ ಜೊತೆಯಲ್ಲೇ ಯಾವಾಗಲೂ ಇರ್ತೇನೆ, ಸ್ವಲ್ಪ ಕಾಲ ಮತ್ತೊಂದು ಕಡೆಗೆ ಇರುವ ಅನಿವಾರ್ಯತೆ ಇದೆ, ಇಷ್ಟು ವರ್ಷಗಳ ಕಾಲ ನನ್ನ ತಂದೆ ತಾಯಿಯರನ್ನ ಬಿಟ್ಟು ಇದ್ದೇನೆ, ಅವರು ಇಷ್ಟು ವರ್ಷಗಳ ಕಾಲ ನನಗಾಗಿ ದುಃಖವನ್ನ ಅನುಭವಿಸಿದ್ದಾರೆ, ಅವರ ಜೊತೆಗೆ ಇರಬೇಕು, ಇದು ನನ್ನ ಕರ್ತವ್ಯವೇ ಸರಿ ಅಂತನ್ನೋದಾಗಿ ಅನೇಕ ದುಃಖ ಪರಿಹಾರ ರೂಪವಾಗಿರುವಂತಹ ವಾಕ್ಯದಿಂದ ಅವರನ್ನ ಸಾಂತ್ವನಗೊಳಿಸಿ ಆ ನಂದನನ್ನ ಕೊಟ್ಟು ಕಳಿಸ್ತಾ ಇದ್ದಾನೆ. ನಂದನು ಹೋಗುವಾಗ ಆ ಕೃಷ್ಣ ಪರಮಾತ್ಮನ ದಿವ್ಯವಾದಂತಹ ಅದ್ಭುತವಾದಂತಹ ಲೋಕಮಂಗಲವಾದಂತಹ ಆ ವಿಗ್ರಹವನ್ನ ತನ್ನ ಕಣ್ಣಿನಲ್ಲಿ ಪೂರ್ಣ ಆಗಿ ಸ್ಟೋರ್ ಮಾಡಿಕೊಂಡು ಆ ಭಗವಂತನ ದಿವ್ಯ ಚರಣಾರವಿಂದಗಳು ತನ್ನ ಕಣ್ಣಿನಲ್ಲಿ ಯಾವಾಗ್ಲೂ ಕಾಣಿಸುವಂತೆ ಮೂಡುವಂತೆ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ತಚ್ಚರಣ ಪಂಕಜಂ ಆತ್ಮ ಸಂಸ್ಥಂ, ತನ್ನ ಮನಸ್ಸಿನಲ್ಲಿ ಆ ಭಗವಂತನ ಪಾದಗಳನ್ನ ಊರಿಸಿಕೊಂಡು ನಂದ ಹೋಗ್ತಾ ಇದ್ದಾನೆ. ಅಂತಃಕರಣದಲ್ಲಿ ಇರಿಸಿಕೊಂಡು ಹೋಗ್ತಾ ಇದ್ದಾನೆ. ಯಾವಾಗೋ ಒಮ್ಮೆ ಅಂತಃಕರಣದಲ್ಲಿ ಇದ್ದು ಹೋಗುವಂತೆ ಅಲ್ಲ, ಸಂಸ್ಥಂ ಅದು ಯಾವಾಗಲೂ ಉಳಿಯುವಂತೆ ಮಾಡಿ ಹೋಗ್ತಾ ಇದ್ದಾನೆ. ಬಹಳ ಎಲ್ಲರಿಗೂ ಕಷ್ಟವಾಗಿದೆ. ಗೋಪಗಣಗಳೊಂದಿಗೆ ಯಾವ ಗೋಪರು ಕೃಷ್ಣ ಪರಮಾತ್ಮನ ಜೊತೆಗೇ ಯಾವಾಗಲೂ ಆಟವಾಡಿದ್ರು, ಯಾವಾಗಲೂ ನಿನ್ನ ಮಗ ಬೆಣ್ಣಿ ಕದ್ದಿದ್ದಾನೆ, ನಿನ್ನ ಮಗ ಹಾಗೆ ಮಾಡಿದ್ದಾನೆ, ನಿನ್ನ ಮಗು ಹೀಗೆ ಮಾಡಿದೆ, ನಿನ್ನ ಮಗು ಖಾಲಿಯ ಇರುವ ವಿಷದ ನೀರಿನಲ್ಲಿ ಜಿಗಿದಿದೆ, ಹೀಗೆ ಹಾಗೆ ಅಂತ ಹೇಳ್ತಾ
ಎಲ್ಲರ ಮನೆಯಲ್ಲೂ ಒಂದೇ ವಾರ್ತೆ, ಶ್ರೀಕೃಷ್ಣ ಶ್ರೀಕೃಷ್ಣ ಶ್ರೀಕೃಷ್ಣ, ಕೃಷ್ಣಮಯಂ ಜಗತ್, ಸರ್ವಂ ಕೃಷ್ಣಮಯಂ ಜಗತ್. ಅಂತಹ ಪರಿಸರದಲ್ಲಿ ಇದ್ದ ಆ ಜನರು ಕೃಷ್ಣನನ್ನ ಕೊಟ್ಟು ಕಳಿಸ್ತಾ ಇದ್ದಾರೆ. ಆ ಕೃಷ್ಣ ಹೇಳ್ತಾ ಇದ್ದಾನೆ, ನೀವು ಹೊರಟೋಗಿ, ನಾನು ಅನಂತರದಲ್ಲಿ ಬರ್ತೇನೆ ಅಂದ್ರೆ ಏನು ಅವರಿಗೆ ದುಃಖ ಆಗ್ತಿರ್ಲಿಕ್ಕಿಲ್ಲ. ಶ್ರೀಗಳವರ ಚಾತುರ್ಮಾಸ್ಯವನ್ನ ಮಾಡಿಸಿ ಆ ಶ್ರೀಗಳವರನ್ನ ಕೊಟ್ಟು ಕಳಿಸ್ಬೇಕಂತೇ ಆಯಾ ಊರಿನ ಭಕ್ತರಿಗೆ ಆಗುವುದಿಲ್ಲ, ದುಃಖದಿಂದ ಅಳ್ತಾರೆ, ಪರಿಪರಿಯಾಗಿ ಪ್ರಾರ್ಥನೆ ಮಾಡಿಕೊಳ್ತಾರೆ. ಹೀಗಿರುವಾಗ ಆ ಶ್ರೀಕೃಷ್ಣ ಪರಮಾತ್ಮ, ನೀವು ಹೊರಟು ಹೋಗಿ, ನಾನಿನ್ ಬರುವುದಿಲ್ಲ ಅಂತನ್ನೋದಾದರೆ ಏನದು ದುಃಖ ಆ ಜನರ ಮನಸ್ಸಿನಲ್ಲಿ ಕವಿದಿದೆ ಅಂತನ್ನೋದು ಊಹೆಯೂ ಮಾಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಒಂದು ಸಂದೇಶ ಈ ಶ್ಲೋಕ ನಮಗೆ ನೀಡ್ತದೆ, ತಚ್ಚರಣ ಪಂಕಜಂ ಆತ್ಮ ಸಂಸ್ಥಂ ಎಂಬಂತಹ ಮಾತು ನಮಗೆ ಒಂದು ಸಂದೇಶ ನೀಡ್ತದೆ. ಅದೇನು ಸಂದೇಶ ಅಂತಂದರೆ, ದೇವರ ದರ್ಶನಕ್ಕೆ ಹೋದಾಗ ಏನೇನೋ ನೋಡಿ ನಾವು ಬರಬಾರದು, ಆ ಭಗವಂತನ ವಿಗ್ರಹವನ್ನ ಚೆನ್ನಾಗಿ ನೋಡಿ ಮನಸ್ಸಿನಲ್ಲಿ ಕಣ್ಣು ಮುಚ್ಚಿದಾಗ ಆ ಮನಸ್ಸಿನಲ್ಲಿ ಆ ಮೂರ್ತಿ ಕಾಣುವಂತೆ ಮಾಡಿಕೊಂಡು ನಾವು ಬರಬೇಕು. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಅಂತ ಹೋಗ್ತೇವೆ, 5 seconds 10 seconds, ಇಫ್ ಯು ಆರ್ ಲಕ್ಕಿ 15 to 20 seconds ದರ್ಶನ, ಇಫ್ ವಿ ಆರ್ ಮಚ್ ಲಕ್ಕಿ ಅಂತನ್ನೋದಾದ್ರೆ ವಿ ಐ ಪಿ ದರ್ಶನ, ಅದು 10, 15, 15 ನಿಮಿಷ 20 ನಿಮಿಷ ಏನೋ ಆಗಬಹುದು. ಅಷ್ಟು ಹೊತ್ತು ದರ್ಶನ ಮಾಡಿಕೊಂಡು ಬಂದಾಗ ನಾವು ಏನೇನೋ ನೋಡ್ಕೊಂಡು ಬರ್ತೇವೆ, ಒಮ್ ಕಿರೀಟ ನೋಡ್ತೇವೆ, ಒಮ್ ಹೂ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತೇವೆ, ಆ ದೇವರನ್ನೇ ನೋಡೋದು ನಾವು ಮರ್ತು ಬಿಡ್ತೇವೆ, ದೇವರನ್ನೇ ನೋಡೋದು ಮರ್ತು ಬಿಡ್ತೇವೆ. ದೇವರ ಆ ಓಲೆ ಎಷ್ಟು ಚೆನ್ನಾಗಿದೆ, ಆ ಕರ್ಣಕುಂಡಲಗಳು ಮಕರ ಕುಂಡಲಗಳು ಎಷ್ಟು ಸುಂದರವಾಗಿವೆ ಇಷ್ಟೇ ನೋಡ್ತೇವೆ. ಆದರೆ ಆ ಭಗವಂತ, ಆ ಗುಣಪೂರ್ಣ ದೋಷದೂರನಾದ ಸರ್ವಸ್ವಾಮಿಯಾದ ಭಗವಂತನೇ ನಮ್ಮ ಕಣ್ಣು ಮುಂದೆ ನಿಲ್ಲುವುದಿಲ್ಲ. ಬಹಳ ದೊಡ್ಡ ದುರ್ದೈವ. ನಮ್ಮ ಗುರುಗಳು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ದೇವರನ್ನ ನೋಡಿ, ದೇವರನ್ನ ನೋಡಿ. ಎಷ್ಟರ ಮಟ್ಟಿಗೆ ಆ ದೇವರನ್ನ ಗಟ್ಟಿಯಾಗಿ ನೋಡಬೇಕು ಅಂತಂದರೆ, ಹೊರಗೆ ಬಂದು ಕಣ್ಣು ಮುಚ್ಚಿ ಆದ ಮೇಲೆ ಆ ಮೂರ್ತಿಯನ್ನ ನೆನಪಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ದೇವರು ಹಾಗೆಲ್ಲ ಮನಸ್ಸಿನಲ್ಲಿ ನಿಲ್ಲೋದಿಲ್ಲ. ಯಾವುದೋ ಕೆಟ್ಟು ಹಾಡು ಕೇಳಿದ್ದೇವೆ ಅಂತನ್ನೋದಾದ್ರೆ ಇಡೀ ದಿನ ಅದೇ ಕೆಟ್ಟು ಹಾಡು ನಮ್ಮ ಬಾಯಿಯಲ್ಲಿ ಯಾವಾಗ್ಲೂ ಬರ್ತಿರ್ತದೆ. ಯಾವುದೋ ಒಂದು ಕೆಟ್ಟು ವಿಚಾರ ಬರಬೇಡವೋ ಮನಸ್ಸಿನಗೆ ಅಂತನ್ನೋದಾಗಿ ಹೇಳಿದ್ರು ಕೂಡ ಆ ವಿಚಾರ ಬರ್ತಾ ಹೋಗ್ತದೆ. ಆದರೆ ಆ ಭಗವಂತನ ಮೂರ್ತಿ ಮಾತ್ರ ಕಣ್ಣಿನಲ್ಲಿ ನಿಲ್ಲುವುದಿಲ್ಲ. ಅದಕ್ಕಾಗೆ ದಾಸರು ಬೇಡ್ತಾರಲ್ಲ, ಕಣ್ಣ ಮುಂದಿರೋ ಕೃಷ್ಣ, ಕಣ್ಣ ಮುಂದಿರೋ ಅಂತನ್ನೋದಾಗಿ ಪ್ರಾರ್ಥನೆ ಮಾಡ್ತಾರೆ. ದೇವರು ಹಾಗೆಲ್ಲ ಸುಲಭವಾಗಿ ನಿಲ್ಲುವುದಿಲ್ಲ. ದರ್ಶನ ಮಾಡಿಕೊಂಡು ಬಂದಾದ ಮೇಲೆ ಆಚೆ ಯಾರೋದ್ರು ಈಚೆ ಯಾರೋದ್ರು, ಪ್ರಸಾದ ಎಲ್ಲಿ ಕೊಡ್ತಾ ಇದ್ದಾರೆ, ಯಾರಿಗೆ ಎಷ್ಟೊತ್ತು ದರ್ಶನವಾಯಿತು ಇತ್ಯಾದಿ ಚಿಂತೆಗಳಲ್ಲಿ ನಾವು ಬೀಳದೆ ಕಣ್ಣು ಮುಚ್ಚಿ ಆ ಭಗವಂತನನ್ನ ಕಣ್ಣು ಮುಂದೆ ತಂದುಕೊಳ್ಳುವ ಪ್ರಯತ್ನ ಮಾಡಿದರೆ ಕದಾಚಿತ್ ಆ ಭಗವಂತನು ನಮ್ಮ ಧ್ಯಾನ ಕಾಲದಲ್ಲಿ ಕಣ್ಣು ಮುಂದೆ ನಿಲ್ಲಬಹುದು. ಈ ಪ್ರಯತ್ನ ನಾವು ಮಾಡಬೇಕು ಅಂತನ್ನೋದಾಗಿ ಈ ಎರಡನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಈ ಸಂದೇಶ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮಗೆ ಕೊಡ್ತಾ ಇದ್ದಾರೆ ಅಂತ ಭಾವಿಸಿ ಮುಂದಿನ ಶ್ಲೋಕಕ್ಕೆ ನಾವು ಹೋಗೋಣ. ಕೃಷ್ಣೋಪ್ಯವಂತಿ ಪುರವಾಸಿ ನಮೇತ್ಯ ವಿಪ್ರಂ ಸಾಂದೀಪಿನಂ ಸಹ ಬಲೇನ ತಥೋಧ್ಯಗೀಷ್ಟ ವೇದಾನ್ ಸಕೃನ್ ನಿಗದಿತಾನ್ ನಿಖಿಲಾಶ್ಚ ವಿದ್ಯಾ ಸಂಪೂರ್ಣ ಸಂವಿದಪಿ ದೈವತ ಶಿಕ್ಷಣಾಯ. ಕೃಷ್ಣನ ಲೀಲೆಗಳೇ ಲೀಲೆಗಳು, ಅದ್ಭುತ. ದೇವರು ಮಾಡಿರತಕ್ಕಂಥದ್ದು ಎಲ್ಲವೂ ಕೂಡ ಅದ್ಭುತ. ಉಪನಯನವಾದ ಮೇಲೆ ಗುರುಕುಲದಲ್ಲಿ ಇದ್ದು ಶಿಕ್ಷಣ ಪಡಿಬೇಕು ಅಂತನ್ನೋದು ನಮ್ಮ ಹಿರಿಯರ ಆದೇಶ. ಏಷ ಆದೇಶ ಏಷ ಉಪದೇಶ ಅಂತ ಇದ್ದಂತೆ ತಾನೂ ಕೂಡ ಜನರಿಗೆ ತೋರಿಸ್ಕೊಡೋದಕ್ಕಾಗಿ, ಶಿಕ್ಷಣ ಪಡಿಬೇಕು ಅಂತನ್ನೋದನ್ನ ತೋರಿಸ್ಕೊಡೋದಕ್ಕಾಗಿ ಗುರುಕುಲದಲ್ಲಿ ಇದ್ದು ಗುರುಗಳ ಸೇವೆಯನ್ನ ಮಾಡ್ತಾ, ಗುರು ಶುಶ್ರೂಷಯ ವಿದ್ಯಾ ಅಂತ ಹೇಳಿದ ಮಾತು
चाचू तप्पदे भगवंत परिपालने माड़ता इद्दाने। गुरुगळ सेवे माड़बेकु, गुरुगळु विद्ये कोड़तारे, अंतह विद्ये नमगे लाभकारी आगतदे। केवल गुरुमुखदिंद केळि अवरिद्दारो बिट्टारो गोत्तिल्ल, अवर सेवे बेड एनु बेड अंतादरे अदु केवल नॉलेज आगुत्ते। ಅದು ನಮಗೆ ದುಡ್ಡು ಕೊಟ್ಟಿತು, ಒಳ್ಳೆಯ ಮಾತುಗಳನ್ನು ಕೊಟ್ಟಿತು, ಜನರಲ್ಲಿ ಪ್ರತಿಷ್ಠೆಯನ್ನು ಕೊಟ್ಟಿತೇ ಹೊರತು ಅಂತ ವಿದ್ಯೆ ಎಂದಿಗೂ ಮೋಕ್ಷಕಾರಿ ಆಗೋದಿಲ್ಲ. ಯದ್ದದ್ಯಾತ್ ಗುರುಹು ಸುಪ್ರಸನ್ನಧೀಹಿ, ಯಾವುದನ್ನ ಗುರುಗಳು ತಮ್ಮ ಶಿಷ್ಯರಿಗೆ ಸುಪ್ರಸನ್ನರಾಗಿ ಕೊಡ್ತಾರೆ ಅದು ಅವನಿಗೆ ಫಲಕಾರಿ ಆಗ್ತದೆ ಅಂತನ್ನೋದಾಗಿ ಗುರುಸ್ತೋತ್ರದಲ್ಲಿ ಒಂದು ಮಾತು ಬರ್ತದೆ. ಹೀಗೆ ನಾವು ನೀವು ಎಲ್ಲರೂ ಗುರುಗಳ ಸೇವೆ ಮಾಡಿ ವಿದ್ಯೆ ಪಡಿಬೇಕು ಅಂತನ್ನೋದನ್ನ ಶ್ರೀಕೃಷ್ಣ ಪರಮಾತ್ಮ ನಮಗೆ ಕಲಿಸಿ ಕೊಡ್ತಾ ಇದ್ದಾನೆ. ಆ ಕೃಷ್ಣ ಪರಮಾತ್ಮ ತಾನು ಮಥುರೆಯಿಂದ ಅವಂತಿಪುರಕ್ಕೆ ಹೋಗಿದ್ದಾನೆ. ಈಗಿನ ಉಜ್ಜಯಿನಿ ಏನಿದೆ ಅದು ಅವಂತಿಪುರ. ಆ ಉಜ್ಜಯಿನಿಯಲ್ಲಿ ಸಾಂದೀಪನಿ ಎಂಬಂತಹ ಗುರುಗಳು ಇದ್ದರು. ಅವರಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡುವುದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಬಂದಿದ್ದಾನೆ. ದೇವರಿಗೆ ಸ್ವಲ್ಪ ಅಜ್ಞಾನವಿತ್ತ, ಸ್ವಲ್ಪ ಏನಾದರೂ ತಿಳಿದೋದ್ರಲ್ಲಿ ಹಿಂದೆ ಮುಂದೆ ಆಗಿತ್ತ? ಕೆಲವೊಮ್ಮೆ ಹಾಗೆ ಆಗತ್ತೆ, ಅನೇಕ ವಿಷಯಗಳನ್ನು ತಿಳಿದರೂ ಕೂಡ ಕೆಲವು ವಿಷಯಗಳು ಕೈಜಾರಿ ಹೋಗ್ಬಿಟ್ಟಿರತ್ತೆ, ಓದಿದರೂ ನೆನಪಿನಲ್ಲಿ ಇರುವುದಿಲ್ಲ, ಓದುವಾಗ ಇದು ಹೊಸದು ಅಂತ ಅನಿಸತ್ತೆ. ಹಾಗೇನಾದ್ರೂ ಶ್ರೀಕೃಷ್ಣನಿಗೆ ಆಗಿತ್ತ ಅಂತ ಕೇಳಿದರೆ ಹೇಳ್ತಾರೆ, ಸಂಪೂರ್ಣ ಸಂವಿದಪಿ ದೈವತ ಶಿಕ್ಷಣಾಯ, ತಾನು ಸಂಪೂರ್ಣ ಸಂವಿತ್, ಪರಿಪೂರ್ಣ ಜ್ಞಾನ ಪಡೆದಿರತಕ್ಕಂತಹ ಮಹಾದೊರೆ ಭಗವಂತ, ಅವನಿಗೆ ಎಂದೆಂದಿಗೂ ಕೂಡ ಅಜ್ಞಾನದ ಸೋಂಕಿಲ್ಲ. ಭಗವಂತನಿಗೆ ಅಜ್ಞಾನದ ಸೋಂಕು ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಒಂದು ಕ್ಷಣಕ್ಕೂ ಇಲ್ಲ. ಅಂತಹ ಭಗವಂತ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮದಚ್ಯುತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಭಗವಂತನೂ ಪೂರ್ಣ, ಆ ಭಗವಂತನ ಒಂದೊಂದು ರೂಪಗಳೂ ಪೂರ್ಣ, ಭಗವಂತನ ಒಂದೊಂದು ಅವಯವವೂ ಪೂರ್ಣ. ಪೂರ್ಣದಿಂದ ಪೂರ್ಣ ತೆಗೆದರೆ ಪೂರ್ಣವೇ ಉಳಿಯುತ್ತದೆ. ಇಂತಹ ಅದ್ಭುತವಾದಂತಹ ವಸ್ತುವೆಂದರೆ ಶ್ರೀಕೃಷ್ಣ ಪರಮಾತ್ಮ ಶ್ರೀಮನ್ನಾರಾಯಣ, ನಮ್ಮ ಆರಾಧ್ಯ ದೈವನಾದಂತಹ ಶ್ರೀ ವಿಷ್ಣು. ಜಗತ್ತಿನಲ್ಲಿ ಯಾವುದೇ ದೊಡ್ಡದಾದಂತಹ ವಸ್ತು ಇರಲಿ, ಅದರಿಂದ ನೀವು ಎಷ್ಟೇ ಮೈನಸ್ ಮಾಡಿದರೂ ಕೂಡ ಅದು ಮೈನಸ್ ಆಗತ್ತೆ. 100 ರೊಳಗಿಂದ 0.1 ತೆಗೆದರೂ ಕೂಡ ಅದಷ್ಟು ಮೈನಸ್ ಆಗತ್ತೆ. ಬಹಳ ನೀರಿದೆ ಅಂತ ಹೇಳಿ ಒಂದು ಲೋಟ ನೀರು ತೆಗೆದರೆ ಏನು ಕಮ್ಮಿ ಆಗೋದಿಲ್ಲ ಅಂತ ಆಗೋದಿಲ್ಲ, ಅಷ್ಟು ಲೋಟ ನೀರು ಕಮ್ಮಿ ಆಗೇ ಆಗತ್ತೆ. ಆದರೆ ಭಗವಂತನ ವಿಶಿಷ್ಟತೆ ಅದ್ಭುತತೆ ಏನು ಅಂತಂದರೆ, ದೇವರಿಂದ ಏನೇ ತೆಗೆದರೂ ಕೂಡ ಅದು ಪೂರ್ಣವಾಗಿಯೇ ಇರುತ್ತೆ, ಪೂರ್ಣವಾಗಿಯೇ ಇರುತ್ತೆ. ಉದ್ಭವರ್ಹ ಆತ್ಮನಃ ಕೇಶವು ಸಿತಕೃಷ್ಣವು ಮಹಾಮುನೆ ಉವಾಚಚ ಸುರಾನೇತೌ ಮತ್ಕೇಶವು ವಸುಧಾತಲೆ ಅವತೀರ್ಯ ಭುವೋಭಾರ ಕ್ಲೇಶಹಾನಿಂ ಕರಿಷ್ಯತಃ ಎಂಬಂತಹ ಒಂದು ವಾಕ್ಯ ಪುರಾಣದಲ್ಲಿ ಬರ್ತದೆ. ಮೂಲರೂಪಿಯಾದ ಶ್ರೀಮನ್ನಾರಾಯಣ ತಂದು 2 ಕೂದಲುಗಳನ್ನ ಕಿತ್ತಿದನಂತೆ. ಅದರೊಳಗೆ ಒಂದು ಕೂದಲು ಕೇಶ ಯಾವುದು ಅಂದ್ರೆ ಕೃಷ್ಣಕೇಶ. ಆ ಕೃಷ್ಣಕೇಶವೇ ಶ್ರೀಕೃಷ್ಣ ಪರಮಾತ್ಮ. ಆ ಮೂಲರೂಪಿಯಾದ ಪರಮಾತ್ಮನಿಗೆ ಏನು ಬಲವೋ, ಮೂಲರೂಪಿಯಾದ ಪರಮಾತ್ಮನಿಗೆ ಏನೆಲ್ಲ ಜ್ಞಾನವೋ, ಅಷ್ಟೇ ಜ್ಞಾನ ಅಷ್ಟೇ ಬಲ ಅಷ್ಟೇ ಎಲ್ಲವೂ ಕೂಡ ಶ್ರೀಕೃಷ್ಣನಲ್ಲೂ ಉಂಟು. ಪರಮಾತ್ಮನ ಒಂದೊಂದು ಅವಯವವೂ ಪೂರ್ಣವಾಗಿದೆ. ಬಹಳ ಅದ್ಭುತ. ಕಣ್ಣು ನಮಗೆ ಈಟು ಕಾಣುತ್ತೆ, ಆದ್ರೆ ಕಣ್ಣು ಜಗದ್ವ್ಯಾಪ್ತವಾಗಿದೆ ಭಗವಂತಂದು. ಭಗವಂತನ ಕೈ ಮಾಡುವ ಕೆಲಸ ಭಗವಂತನ ಕಾಲು ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಭಗವಂತನ ಕಾಲು ಮಾಡುವ ಕೆಲಸ ಕೈ ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಹೀಗೆ ಭಗವಂತನಲ್ಲಿ ಅಸಾಧ್ಯ ಅಪರಿಪೂರ್ಣತೆ ಅಂತನೋದು ಯಾವುದೂ ಇಲ್ಲ, ಯಾವುದೂ ಇಲ್ಲ. ಅನಾದ್ಯನಂತ ಕಾಲದಲ್ಲಿ ನಿತ್ಯ ಮುಕ್ತಳಾದಂತಹ ಮಹಾಲಕ್ಷ್ಮಿ ಅಂತ ಯಾವ ಲಕ್ಷ್ಮಿಯನ್ನ ನಾವು ಕೊಂಡಾಡ್ತೇವೆ, ಆ ಲಕ್ಷ್ಮಿಗೆ ಜ್ಞಾನಾದಿಗಳು ಬಂದದ್ದು ಭಗವಂತನಿಂದ. ಈದೃಶಾನಂತ ಸಂಖ್ಯಾನಾಂ ಶಿವಾನಾಂ ಬ್ರಹ್ಮಣಾ ಅಪಿ ರಮಾಯಾಹ ಅಪಿ ಯದ್ದೀಕ್ಷಾ
विना न चलितुं बलम् न च ज्ञानादयो भावाः न चास्तित्वमपि क्वचित् अनन्तशक्तेः कृष्णस्य किं तत्र शूलिनो जयः एंबुदागि ಶ್ರೀಮದಾಚಾರ್ಯರೇ ಅಪ್ಪಣೆ ಕೊಡುವಂತೆ ಅನಂತ ಅನಂತ ಬ್ರಹ್ಮದೇವರ ಜ್ಞಾನ, ಅನಂತ ಬ್ರಹ್ಮದೇವರ ಜ್ಞಾನ, ಒಬ್ಬರಲ್ಲ ಇಬ್ಬರಲ್ಲ, ಬ್ರಹ್ಮದೇವರ ಜ್ಞಾನದ ಊಹೆನೆ ನಾವು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಊಹೆನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಾಯುದೇವರನ್ನೇ ನಾವು ಸರ್ವಜ್ಞ ಅಂತ ಕರಿತೇವೆ. ಆ ಮುಕ್ತೇಹೇ ವರ್ಧಮಾನಂ, ಮುಕ್ತಿ ಆಗುವವರಿಗೆ ಬೆಳೆಯುವಂತ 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 ಜ್ಞಾನವುಳ್ಳಂತ ಬ್ರಹ್ಮದೇವರ ಜ್ಞಾನದ ಕುರಿತಾಗಿ ಮಾತಾಡುವ ಯೋಗ್ಯತೆ ನಮಗುಂಟಾ? ಇಂತಹ ಅನಂತ ಜ್ಞಾನದ ಸೂರ್ಯರಾದಂತಹ ಆ ಭಗವಂತನ ಜ್ಞಾನದ ಕುರಿತು ನಾವೇನ್ ಮಾತಾಡ್ಲಿಕ್ಕೆ ಸಾಧ್ಯವಿದೆ ರೀ? ಅಂತಹ ಅನಂತ ಬ್ರಹ್ಮದೇವರ ಜ್ಞಾನ ಭಗವಂತನ ಅಧೀನವಾಗಿದೆ. ವಾಯುದೇವರ ಜ್ಞಾನದ ಕುರಿತಾಗಿ ಒಂದು ಮಾತು ಹೇಳ್ತೇನೆ. ಅನಂತ ಜೀವರಾಶಿಗಳ ಅನಂತ ಪುಣ್ಯ ಪಾಪಗಳ ಜ್ಞಾನ ವಾಯುದೇವರಿಗುಂಟು. ಒಬ್ಬ ಜೀವರಾಶಿಯು ಇಂಥವನಿಲ್ಲ ಅವನ ಪುಣ್ಯ ಪಾಪದ ಕುರಿತಾಗಿ ವಾಯುದೇವರಿಗೆ ಜ್ಞಾನವಿಲ್ಲ ಅಂತ. ಎಲ್ಲಾ ಜೀವರಾಶಿಗಳ ಜ್ಞಾನ, ಅವರ ಪೂರ್ವಕರ್ಮ, ಅವರ ಸುಕೃತ, ಅವರ ದುಷ್ಕೃತ, ಅವರ ಮುಕ್ತಿ ಆಗೋದು ಯಾವಾಗ, ಅವರು ಈಗೇನು ಫಲವನ್ನು ಉಣಬೇಕು, ಎಷ್ಟರ ಮಟ್ಟಿಗೆ ಫಲವನ್ನು ಉಣಬೇಕು, ಈಗ ಯಾವ ದ್ರೋಹವಾಗಬೇಕು, ಹೇಗೆ ದ್ರೋಹವಾಗಬೇಕು, ಯಾಕೆ ದ್ರೋಹವಾಗಬೇಕು, ಈ ಪಾಪದಿಂದ ಮುಕ್ತಾಯ ಹೇಗೆ ಆಗಬೇಕು, ಯಾವ ಪ್ರಾಯಶ್ಚಿತ್ತ ಯಾವಾಗ ಆಗಬೇಕು, ಎಲ್ಲವೂ ಗೊತ್ತುಂಟು, ಎಲ್ಲವೂ ಗೊತ್ತುಂಟು. ಇಂತಹ ಅನಂತ ಅನಂತ ಜೀವರಾಶಿಗಳ ಜ್ಞಾನ ವಾಯುದೇವರಿಗೆ ಇದೆ ಎಂದಾದ ಮೇಲೆ ಆ ವಾಯುದೇವರನ್ನು ನಿಯಮಿಸುವ ಆ ಭಗವಂತನ ಜ್ಞಾನದ ಕುರಿತು ನಾವೇನಾದ್ರೂ ಮಾತಾಡ್ಲಿಕ್ಕೆ ಸಾಧ್ಯ ಉಂಟಾ? ಸಂಪೂರ್ಣ ಸಂವಿದಪಿ, ಅನಂತ ಜ್ಞಾನ, ಪೂರ್ಣ ಜ್ಞಾನ, ಅಂತಹ ಭಗವಂತ ತಾನು ಗುರುಗಳ ಹತ್ತಿರ ಇದ್ದು ಅಧ್ಯಯನ ಮಾಡ್ತಾ ಇದ್ದಾನೆ. ಶ್ರೀಕೃಷ್ಣ ಪರಮಾತ್ಮನ ಭಗವಂತನ ಜ್ಞಾನದ ಕುರಿತು ಒಂದು ಮಾತು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಮೂರನೇ ಅಧ್ಯಾಯದ ಅನುವ್ಯಾಖ್ಯಾನದಲ್ಲಿ ನಮಗೆ ತಿಳಿಸ್ತಾರೆ. ಏನಂತಂದರೆ, ಗತಿ ಸಾಮಾನ್ಯಾತ್ ಅಂತನುವ ಓಂ ಗತಿ ಸಾಮಾನ್ಯಾತ್ ಓಂ ಎಂಬಂತಹ ಸೂತ್ರವನ್ನ ವ್ಯಾಖ್ಯಾನ ಮಾಡುವ ಕಾಲದಲ್ಲಿ ಈ ಮಾತು ಹೇಳ್ತಾರೆ. ಗತಿ ಸಾಮಾನ್ಯಾತ್ ಎಂಬಂತಹ ಸೂತ್ರ ಬಂದದ್ದು ಒಂದನೇ ಅಧ್ಯಾಯದಲ್ಲಿ. ಅಂತಾದರೂ ಕೂಡ ಅಲ್ಲಿ ಪ್ರಕರಣದಲ್ಲಿ ವ್ಯಾಖ್ಯಾನ ಮಾಡುವುದು ಬೇಡ ಅಂತ ಒಂದು ವಿಶಿಷ್ಟ ಕಾರಣದಿಂದ ಅದನ್ನ ಬಿಟ್ಟು ಮೂರನೇ ಅಧ್ಯಾಯದಲ್ಲಿ ಶ್ರೀಮದಾಚಾರ್ಯರು ಅದನ್ನ ವ್ಯಾಖ್ಯಾನ ಮಾಡ್ತಾರೆ. ಅನಂತ ವೇದಗಳ ಜ್ಞಾನ ಮನುಷ್ಯರಿಗೆ ಇಲ್ಲ ಅಂತ ಆದ ಮೇಲೆ ನಮಗೆ ಉಪಲಬ್ಧವಾದ ಅಲ್ಪವಾದಂತಹ ವೇದವು ವಿಷ್ಣುಪರವಾಗಿದೆ ಅಂತ ತಿಳಿದುಕೊಂಡು ಲಾಭವೇನು? ಬೇರೆ ವೇದದಲ್ಲಿ ನಮಗೆ ಉಪಲಬ್ಧವಾಗದಿರುವ ಏನು ಅನಂತ ವೇದವಿದೆ, ಅಲ್ಲಿ ಬೇರೆಯವರೇ ಸರ್ವೋತ್ತಮರು ಅಂತ ಹೇಳಿರಬಹುದಲ್ಲವೇ? ಅಂದಾದ ಮೇಲೆ ಇಷ್ಟೆಲ್ಲ ಮೀಮಾಂಸೆ ಮಾಡೋದು, ಇಷ್ಟೆಲ್ಲ ಶ್ರಮ ಪಡೋದು, ದೇವರಿಗಾಗಿ ವೈರಾಗ್ಯ ತಾಳೋದು, ಸಂಸಾರವನ್ನ ಬಿಟ್ಟು ಅಧ್ಯಯನಾದಿಗಳನ್ನ ಮಾಡೋದು, ಇದೆಲ್ಲ ಯಾಕೆ? ಬೇಕಾಗೇ ಇಲ್ಲ, ಸುಖವಾಗಿ ಇರಬಹುದಲ್ಲ ಅಂತ ಪ್ರಶ್ನೆ ಬಂದರೆ ಆಗ ವೇದವ್ಯಾಸ ದೇವರು ಹೇಳ್ತಾರೆ ಏನಂತಂದರೆ, ಅನಂತ ವೇದಗಳ ಜ್ಞಾನ ನನಗೆ ಉಂಟು, ಅನಂತ ವೇದಗಳ ಜ್ಞಾನ ನನಗೆ ಉಂಟು, ಆ ಅನಂತ ವೇದಗಳಲ್ಲೂ ವಿಷ್ಣುನೇ ಸರ್ವೋತ್ತಮ ಎಂಬುದಾಗಿ ಪ್ರತಿಪಾದಿತವಾಗಿದೆ. ನಿಮಗೆ ಉಪಲಬ್ಧವಾಗದಿರುವ ವೇದದೊಳಗೂ ಕೂಡ ನಿಮಗೆ ಉಪಲಬ್ಧವಾದ ವೇದದಂತೆ ಶ್ರೀಕೃಷ್ಣ, ಶ್ರೀಮನ್ನಾರಾಯಣ, ಭಗವಂತ, ವಿಷ್ಣು ಇವನೇ ಸರ್ವೋತ್ತಮ ಎಂಬುದಾಗಿ ಹೇಳಿದ್ದಾರೆ. ಈ ಭಗವಂತನೇ ಎಲ್ಲ ವೇದದಲ್ಲೂ ಕೂಡ ಪರಮ ಮುಖ್ಯ ವೃತ್ತಿಯಿಂದ ವಾಚ್ಯನಾಗಿದ್ದಾನೆ. ಇವನೇ ಗುಣಪೂರ್ಣ, ಇವನೇ ದೋಷ ದೂರ, ಇವನೇ ಜಗಜ್ಜನ್ಮಾದಿ ಕಾರಣ. ಮತ್ತಾರೂ ಕೂಡ ಗುಣಪೂರ್ಣರು, ದೋಷ ದೂರರು, ಜಗಜ್ಜನ್ಮಾದಿ ಕಾರಣರಲ್ಲ ಎಂಬುದಾಗಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಈ ಮಾತು ಎಷ್ಟು ಸುಂದರವಾದದ್ದು! ಭಗವಂತ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ? ಅನಂತ ವೇದ ಜ್ಞಾನ ನನಗೆ ಉಂಟು ಎಂಬುದಾಗಿ. ಇಷ್ಟೇ ಹೇಳಿ ಶ್ರೀಮದಾಚಾರ್ಯರು ಮುಗಿಸುವುದಿಲ್ಲ. ಭಗವಂತ ಒಂದು ಮಾತು ಹೇಳ್ತಾನೆ, ಅನಂತ ವೇದಗಳ ಜ್ಞಾನ ನನಗೆ ಉಂಟು ಅಂತಿಷ್ಟೇ ಭಾವಿಸಬೇಡಿ. ಆ ಅನಂತ ವೇದದ ಜ್ಞಾನ ಏನಿದೆ ನೋಡಿ, ನನ್ನ ಅನಂತವಾದ ಜ್ಞಾನದಲ್ಲಿ, ನನ್ನ ಅನಂತ ಜ್ಞಾನವೆಂಬಂತಹ ಅವ್ಯಾಕೃತ ಆಕಾಶದಲ್ಲಿ ಒಂದು ಪರಮಾಣುವು ಸ್ಥಾನ ಪಡೀತದೆ ಅಷ್ಟೇ.
ಇಂತಹ ಜ್ಞಾನ ಭಗವಂತಂದಾಗಿದೆ. ಭಗವಂತನ ಜ್ಞಾನದ ಕುರಿತು ಇನ್ನೇನ್ ಮಾತಾಡ್ತೇವೆ. ಆಕಾಶ ಎಷ್ಟಿದೆ ಅಂತನ್ನೋದು ಯೋಚನೆ ಮಾಡಿದ್ರೆ ತಲೆ ತಿರುಗಿ ಹೋಗತ್ತೆ, ದಿಕ್ಕು ತೋರುವುದಿಲ್ಲ ಅಂತಂತಾರಲ್ಲ, ಆ ಅವಸ್ಥೆ ಬರ್ತದೆ. ಆಕಾಶ ಎಷ್ಟು, ದೇಶ ಎಷ್ಟು, ಸ್ಪೇಸ್ ಎಲ್ಲ ಕಡೆಗೆ ಇದೆ, ಎಲ್ಲ ಕಡೆಗೆ ಸ್ಪೇಸ್ ಇದೆ. ಅಂತಹ ಅವ್ಯಾಕೃತ ಆಕಾಶದಲ್ಲಿ ಇರುವ ಒಂದು ಪರಮಾಣು ಅಂದರೆ ಅದಕ್ಕೆ ಏನಾದ್ರೂ ಬೆಲೆ ಉಂಟಾ, ಏನಾದ್ರೂ ಅಸ್ತಿತ್ವ ಉಂಟಾ? ಈ ಇಷ್ಟು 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 ಒಂದು ಡಾಟ್. ಮೊನ್ನೆ ಒಂದು ವಿಡಿಯೋ ಬಂದಿತ್ತು, ನೋಡ್ತಿದ್ದೆ. ನಮ್ಮ ಸನ್ ಬಹಳ ದೊಡ್ಡವನಾಗಿದ್ದ, ಆದರೆ ಆ ಸೂರ್ಯನು ಡಾಟ್ ಅಂತನಾದಾಗಿ ತೋರುವಂತೆ ಅವನನ್ನು ಮೀರಿಸುವಂತಹ ಅನೇಕ ಸ್ಟಾರ್ಗಳಿವೆ, ಅನೇಕ ಸ್ಟಾರ್ಗಳಿವೆ, ಅನೇಕ ಅನೇಕ ಲಕ್ಷಾವಧಿ ಅಬ್ಜಾವಧಿ ಲೈಟ್ ಇಯರ್ಸ್ ಅವುಗಳು ನಮ್ಮಿಂದ ದೂರವಾಗಿವೆ. ಈ ನಮ್ಮ ಸೂರ್ಯನೇ ಒಂದು ಡಾಟ್ ಆಗಿ ತೋರುತ್ತಿರುವಾಗ ಆ ಸನ್ ಸೋಲಾರ್ ಸಿಸ್ಟಮ್ ಒಳಗೆ ಒಂದು ಪೃಥ್ವಿ, ಆ ಭೂಮಿ, ಆ ಭೂಮಿಯ ಮೇಲೆ ಭಾರತ, ಭಾರತದಲ್ಲಿ ನಮ್ ನಮ್ ಊರು, ನಮ್ ನಮ್ಮ ರಾಜ್ಯ, ನಮ್ ನಮ್ ಊರು, ನಮ್ ನಮ್ ಮನೆ, ಎಲ್ಲಿ ಲೆಕ್ಕಕ್ಕೆ ತೋರುವುದಿಲ್ಲ, ಹೌದಲ್ಲ, ಲೆಕ್ಕನೇ ಸಿಗುವುದಿಲ್ಲ. ಹಾಗೆ ಭಗವಂತನ ಜ್ಞಾನವೆಂಬ ಅವ್ಯಾಕೃತ ಆಕಾಶದಲ್ಲಿ ಅನಂತ ವೇದಗಳು ಒಂದು ಪರಮಾಣುವಿನಷ್ಟು ಸ್ಥಾನವನ್ನ ಪಡೀತದೆ. ಇಂತಹ ಸರ್ವಜ್ಞತೆ ಆ ಭಗವಂತನಲ್ಲಿ ಉಂಟು. ಆ ಸರ್ವಜ್ಞತ್ವ ಏನಿದೆ ಅದು ಇನ್ಯಾರಿಗೂ ಬರ್ಲಿಕ್ಕೆ ಸಾಧ್ಯವಿಲ್ಲ. ಭಗವಂತ ಮತ್ತೊಂದು ಮಾತು ಹೇಳ್ತಾನೆ. ಭಗವಂತ ಮತ್ತೊಂದು ದೃಷ್ಟಾಂತ ಕೊಟ್ಟು ತನ್ನ ಜ್ಞಾನದ ಪರಿಚಯವನ್ನ ನಮಗೆ ಮಾಡಿಸ್ತಾನೆ. ಇದೆಲ್ಲ ಪರಿಚಯ, ನಮಗೆ ಅನುಭವಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಗವಂತನ ಜ್ಞಾನ ನಾವೇನ್ ಅನುಭವಿಸ್ತೇವೆ? ನಮ್ಮ ಸ್ವರೂಪ ಜ್ಞಾನನೇ ಸರಿಯಾಗಿ ನಮಗಿಲ್ಲ, ಇನ್ ದೇವರ ಜ್ಞಾನ ನಾವೇನ್ ಅನುಭವಿಸೋದು? ಪರಿಚಯ ಮಾಡಿಕೊಡ್ತಾನೆ ದೇವರು. ನಾನು ಎಂತವ, ನಾನು ಎಷ್ಟು ಸರ್ವಜ್ಞ ತಿಳಿದಿರ್ಲಿ ನಿಮಗೆ ಅಂತ. ಇಡೀ ಜಗತ್ತನ್ನ ನಾಶ ಮಾಡುವುದಕ್ಕಾಗಿ ಭಗವಂತ ಪ್ರಳಯ ಕಾಲದಲ್ಲಿ ವೃಷ್ಟಿಗರಿಸ್ತ, ವೃಷ್ಟಿ ಮಳೆ ಸುರಿಸ್ತಾನೆ. ಮಳೆಗರಿಸಿದಾಗ ಎಲ್ಲ ಕಡೆಗೆ ನೀರು ತುಂಬುತ್ತೆ. ಪ್ರಳಯ ಕಾಲದ ಮಳೆ ಹೇಗಾಗತ್ತೆ? ಕ್ಲೌಡ್ ಬರ್ಸ್ಟ್ ಅಂತ ನಾವೀಗ ಕರಿತೇವೆ. ಕ್ಲೌಡ್ ಬರ್ಸ್ಟ್ ಅಂದ್ರೆ ಕೆಲವೇ ಕಾಲದಲ್ಲಿ, ಅಲ್ಪ ಕಾಲದಲ್ಲಿ ಬಹಳ ಮಳೆ ಆಗೋದು ಕ್ಲೌಡ್ ಬರ್ಸ್ಟ್. ಬಿಲ್ಡಿಂಗ್ಗಳು, ಗುಡ್ಡ, ಕಲ್ಲು, ಮಣ್ಣು ಎಲ್ಲವೂ ಕೂಡ ಹರಿದು ಹೋಗುತ್ತೆ ಕ್ಲೌಡ್ ಬರ್ಸ್ಟ್ ಆದ್ರೆ. ಪ್ರಳಯ ಕಾಲದ ಮಳೆ ಎಂದರೆ ಆನೆಯ ಸೊಂಡಿಲ ಏನಿದೆ ಅಷ್ಟು ಗಾತ್ರದ ಒಂದೊಂದು ಹನಿ ಇರುವಂತಹ ಮಳೆಯಾಗತ್ತೆ. ನಮ್ಮ ಮರಾಠಿ ಭಾಷೆಯಲ್ಲಿ ಅದನ್ನ ಮುಸಳಧಾರ ಪೌಸ್ ಅಂತನದಾಗಿ ಕರೀತಾರೆ. ಮುಸಳ ಅಂತಂದ್ರೆ ವನಿಕೆ. ವನಿಕೆ ಯಾವ ರೀತಿಯಾಗಿ ದಪ್ಪಾಗಿರುತ್ತೋ ಅಷ್ಟು ದಪ್ಪಾಗಿ ಮಳೆ ಬೀಳತ್ತೆ. ಒಂದೊಂದು ಹನೆ, ಒಂದೊಂದು ಡ್ರಾಪ್ ಅಷ್ಟು ದಪ್ಪಾಗಿ ಬೀಳ್ತಿರುತ್ತದೆ. ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎಷ್ಟು ನೀರಾಗತ್ತೆ. ಭಾಗವತದ ಪ್ರವಚನವನ್ನ ಕೇಳುವಾಗ, 12ನೇ ಸ್ಕಂದದ ಕೊನೆ ಭಾಗದಲ್ಲಿ ಮಾರ್ಕಾಂಡೇಯರ ಕಥೆಯನ್ನ ಕೇಳುವಾಗ ಜಲಪ್ರಲಯದ ವರ್ಣನೆ ಮಾಡಿರ್ತಾರೆ. ಅದನ್ನ ತಾವು ಪ್ರಾಯ ಕೇಳಿರ್ಬಹುದು. ಎಲ್ಲ ಕಡೆಗೂ ನೀರು, ಎಲ್ಲ ಕಡೆಗೂ ನೀರು, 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 ನೀರು. ನೀರು ಬಿಟ್ಟರೆ ಮತ್ತೊಂದು ಯಾವ ವಸ್ತುವು ಕೂಡ ಎಲ್ಲೂ ಇಲ್ಲ. ಇಡೀ ಜಗತ್ತನ್ನ ಇಡ್ಡೀ ಆದಂತಹ ಜಗತ್ತನ್ನ ನೀರು ಆವರಿಸಿ ಬಿಡ್ತದೆ. ಅಂತಹ ಪ್ರಳಯ ಕಾಲದ ನೀರೇನಿದೆ ನೋಡಿ, ಅದು ನನ್ನಲ್ಲಿ ಸಮಾವಿಷ್ಟವಾಗತ್ತೆ ಅಂತ ದೇವರು ಹೇಳ್ತಾನೆ. ಹೇಗೆ ಸಮಾವಿಷ್ಟವಾಗೋದು? ದೇವರು ಒಂದು ದೃಷ್ಟಾಂತ ಕೊಡ್ತಾನೆ ನೋಡಿ. ಕೈ ಮೇಲೆ ಕೂದಲು ಅಂತ ಇರುತ್ತೆ, ಕೂದಲು, ರೋಮ, ಹೇರ್. ಆ ಕೂದಲನ್ನ ಕಿತ್ತಿದರೆ ಅಲ್ಲೂ ಚಿಕ್ಕದಾದಂತಹ ಬಾಮಿ ಕಾಣಿಸುತ್ತೆ. ಅದನ್ನ ರೋಮ ಕೂಪ ಅಂತ ಕರೀತಾರೆ. ನಮ್ಮ ಕೈ ಮೇಲೆ ಇರುವಂತಹ ಏನ್ ಕೂದಲಿದೆ, ಆ ಒಂದು ಕೂದಲನ್ನ ಕಿತ್ತು ಬಿಟ್ರೆ ಆ ಕೂದಲು ಇರುವ ಭಾಗದಲ್ಲಿ ಒಂದು ಸಣ್ಣದಾದಂತಹ ತೆಗ್ಗಿರುತ್ತೆ, ಹೋಲ್ ಇರುತ್ತೆ. ಆ ಏನ್ ಹೋಲ್ ಇದೆ ನೋಡಿ, ಆ ಹೋಲಿನಲ್ಲಿ
ಪ್ರಳಯ ಕಾಲದ ನೀರೆಲ್ಲವೂ ಕೂಡ ಸೇರಿದರೆ ಹೇಗಾಗಬೇಕೋ ಹಾಗೆ ಅನಂತ ಜ್ಞಾನನಾದಂತಹ ನನ್ನಲ್ಲಿ ಈ ವೇದದ ಜ್ಞಾನ ಇಷ್ಟು ಒಂದು ಚುಕ್ಕಿಯಾಗಿ ಉಳಿಯುತ್ತೆ ಹುಷಾರ್ ಅಂತನದಾಗಿ ಭಗವಂತ ಹೇಳ್ತಾನೆ ಇದು ದೇವರ ಸರ್ವೋತ್ತಮತ್ವ ಇದು ದೇವರ ಸರ್ವಜ್ಞತ್ವ ಸರ್ವಜ್ಞ ಸರ್ವಜ್ಞ ಅಂತ ದೇವರನ್ನ ಕರಿತೇವೆ ಏನದು ಸರ್ವಜ್ಞತ್ವ ಅಗಾಧವಾದಂತಹ ಸರ್ವಜ್ಞತ್ವ ಅಗಾಧವಾದಂತಹ ಸರ್ವಜ್ಞತ್ವ ಅನಂತ ಬ್ರಹ್ಮದೇವರುಗಳು ಸೇರಿ ಅನಂತ ಶೇಷಗರುಡರು ಸೇರಿ ಅನಂತ ಇಂದ್ರಾದಿಗಳು ಸೇರಿ ಮುಕ್ತರಾದ ಅನಂತ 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 ಜೀವರಾಶಿಗಳು ಸೇರಿದರೂ ಕೂಡ ದೇವರ ಜ್ಞಾನವನ್ನ ಪೂರ್ಣವಾಗಿ ತಿಳಿಲಾರರು ಇಂತಹ ಸರ್ವಜ್ಞನಾದಂತಹ ಭಗವಂತ ತಾನು ಗುರುಕುಲಕ್ಕೆ ಅಧ್ಯಯನಕ್ಕೆ ಅಂತ ಹೋಗ್ತಾ ಇದ್ದಾನೆ ಇಷ್ಟೆಲ್ಲ ವಿಷಯ ನಾನು ಯಾಕೆ ಹೇಳಿದೆ ಅಂತ ಕೇಳಿದರೆ ಕೆಲವೊಮ್ಮೆ ಒಂದು ವಿಷಯ ನಮಗೆ ಗೊತ್ತಿದೆ ಅಂತ ಅನ್ನೋದಾದ್ರೆ ಎದುರಿಗೆ ಇರುವಂತಹ ವ್ಯಕ್ತಿ ಆ ವಿಷಯವನ್ನ ಹೇಳ್ತಾ ಇದ್ದಾನೆ ಅಂತಂದ್ರೆ ಕೆಲವೊಮ್ಮೆ ನಮ್ಮ ಮನಸ್ಸಿನಲ್ಲಿ ತಾತ್ಸಾರ ಮಾಡುವಂತ ಭಾವನೆ ಹುಟ್ಟತ್ತೆ ಇನ್ ದೇವರೇನ್ ಮಾಡಬೇಕಾಗಿತ್ತು ಸಾಂದೀಪನಿ ಋಷಿಗಳ ಜ್ಞಾನ ಎಲ್ಲಿ ತನ್ನ ಜ್ಞಾನ ಎಲ್ಲಿ ಏನಾದ್ರೂ ಎಣಿಕೆ ಇದೆಯಾ ಭಗವಂತನಿಂದ ಲಕ್ಷ್ಮೀದೇವಿಗೆ ಜ್ಞಾನ ಭಗವಂತನಿಂದ ಮುಕ್ತರಿಗೆ ಜ್ಞಾನಾದಿಗಳು ಇಂತಹ ಅವಸ್ಥೆಯಲ್ಲಿ ಇರುವಾಗ ಆ ಸಾಂದೀಪನಿ ಋಷಿಗಳ ಜ್ಞಾನ ದೇವರ ಜ್ಞಾನದ ಮುಂದೆ ಸ್ಟ್ಯಾಂಡ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ನಿಲ್ಲಿಕ್ ಸಾಧ್ಯವಿಲ್ಲ ಏನದು ಅದಕ್ಕೇನ್ ಬೆಲೆನೇ ಇಲ್ಲ ಆದರೂ ಆದರೂ ಭಗವಂತ ನಮಗೆ ನಿಮಗೆ ಶಿಕ್ಷಣ ನೀಡುವುದಕ್ಕಾಗಿ ಯೋಗ್ಯರಾದ ವ್ಯಕ್ತಿಯಿಂದ ನಾವು ಜ್ಞಾನ ಪಡಿಬೇಕು ನಮ್ಮ ಮನೆಯನ್ನ ಬಿಟ್ಟು ನಮ್ಮ ಕಂಫರ್ಟ್ ಝೋನ್ ದಿಂದ ಹೊರಗೆ ಬಂದು ನಾವು ಜ್ಞಾನಾರ್ಜನೆಯನ್ನ ಮಾಡಬೇಕು ಜ್ಞಾನವೇ ಮುಕ್ತಿಗೆ ಕಾರಣವಾಗುತ್ತದೆ ಅಂತಹ ಜ್ಞಾನವನ್ನ ಬಿಡಬಾರದು ಜ್ಞಾನ ಬರುವುದು ಗುರುಗಳಿಂದ ಆದ್ದರಿಂದ ಗುರುಗಳನ್ನು ಬಿಡಬಾರದು ಗುರುಗಳು ಸೇವೆ ಮಾಡಿದಾಗ ಪ್ರಸನ್ನರಾಗಿ ಜ್ಞಾನ ಕೊಡ್ತಾರೆ ಅದಕ್ಕಾಗಿ ಗುರು ಸೇವೆಯಲ್ಲೂ ಕೂಡ ಚ್ಯುತಿ ಇರಬಾರದು ಎಂಬುದನ್ನ ತಿಳಿಸುವುದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಉಜ್ಜಯಿನಿಗೆ ಹೋಗಿ ಸಾಂದೀಪನಿ ಋಷಿಗಳ ಆಶ್ರಮದಲ್ಲಿ ಇದ್ದು ಅಧ್ಯಯನ ಮಾಡ್ತಾ ಇದ್ದಾನೆ ಎಂಬಂತಹ ಕಥೆಯನ್ನ ಮೂರನೇ ಶ್ಲೋಕದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ ಬಲರಾಮನಿಂದ ಸಹಿತನಾಗಿ ಶ್ರೀಕೃಷ್ಣ ಪರಮಾತ್ಮ ಆಶ್ರಮದಲ್ಲಿ ಇದ್ದು ಅಧ್ಯಯನ ಮಾಡ್ತಾ ಇದ್ದಾನೆ ಕೃಷ್ಣೋಪ್ಯವಂತಿ ಪುರವಾಸಿನ ಮೇತ್ಯ ವಿಪ್ರಂ ಸಂದೀಪಿನಂ ಸಹ ಬಲೇನ ತಥೋಧ್ಯಗಿಷ್ಟ ವೇದಾನ್ ಸಕೃನ್ ನಿಗದಿತಾನ್ ಒಂದು ಬಾರಿ ಹೇಳಿ ಶ್ರೀಮದಾಚಾರ್ಯರ ಕಥೆಯಲ್ಲಿ ಕೇಳ್ತೇವೆ ಅವರ ಗುರುಗಳು ಏನೋ ಒಮ್ಮೆ ಹೇಳಿಬಿಟ್ರೆ ಅವ್ರಿಗೆಲ್ಲ ಕಂಠಸ್ಥವಾಗಿರ್ತಿತ್ತು ಹೇಗೆ ಓದಿದ್ಯೋ ಇದಾದದ್ದು ಹೇಳ್ತಿ ಆಗದೇ ಇದ್ದದ್ದು ಹೇಳ್ತಿ ಹೇಗೆ ಹೇಳಿದಿ ಅನಂತ ಜನ್ಮದಿಂದ ಸರ್ವಜ್ಞ ಅಂತನದಾಗಿ ಶ್ರೀಮದ್ ಆಚಾರ್ಯರು ಹೇಳ್ತಾರೆ ಅಂತ ನಾವು ಕಥೆ ಕೇಳ್ತೇವೆ ವೇದಾನ್ ಸಕೃನ್ ನಿಗದಿತಾನ್ ಒಂದು ಬಾರಿ ಹೇಳಿರ್ತಕ್ಕಂತಹ ವೇದ ದೇವರ ತಲೆಯಲ್ಲಿ ಬಂತು ಅಂತ ಕೆಲವೊಮ್ಮೆ ನಾವು ತಿಳಿತೇವೆ ವೇದದ ಜ್ಞಾನ ದೇವರಿಗೆ ಇದಕ್ಕೆ ಹೇಳಿದೆ ದೇವರಿಗೆ ವೇದದ ಜ್ಞಾನ ಯಾವ ರೀತಿಯಲ್ಲಿ ಉಂಟು ಅಂತನ್ನೋದಕ್ಕೆ ಇಷ್ಟು ವಿಸ್ತಾರವಾಗಿ ಕೆಲವು ಮಾತುಗಳನ್ನ ಹೇಳುವ ಪ್ರಸಂಗ ಬಂತು ಸಂಪೂರ್ಣ ಸಂವಿದಪಿ ದೈವತ ಶಿಕ್ಷಣಾಯ ತಾನು ಪರಿಪೂರ್ಣ ಜ್ಞಾನ ಉಳ್ಳವನಾಗಿದ್ದರೂ ಕೂಡ ದೇವತೆಗಳಿಗೆ ಕೆಲವು ಸಂದೇಶಗಳನ್ನ ನೀಡುವುದಕ್ಕಾಗಿ ದೇವರು ಈ ರೀತಿಯಾಗಿ ಮಾಡಿದ್ದಾನೆ ಅಂತ ಹೇಳಿದ್ದಾರೆ ದೇವತೆಗಳಿಗೆ ಏನು ಶಿಕ್ಷಣ ನೀಡಿದ್ದಾನೆ ದೇವರು ಯಾವ ಧರ್ಮಗಳನ್ನ ತಾನು ಈ ಮೂಲಕ ತಿಳಿಸಿದ್ದಾನೆ ಅಂತನ್ನೋದನ್ನ ಸದೃಷ್ಟಾಂತವಾಗಿ ನಾಳೆ ದಿನ ನೋಡೋಣ ಅಂತನ್ನೋದಾಗಿ ಹೇಳ್ತಾ ನನ್ನ ಮಾತುಗಳನ್ನ ಇಲ್ಲೇ ಮುಕ್ತಾಯ ಮಾಡ್ತೇನೆ ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು ಇದಂ ಜ್ಞಾನಂ ಹರೇ ಪೂಜಾ ಹರೇರೇವೋದಿತಂ ಸದಾ ಹರಿಯಧೀನಂಚ ಸರ್ವತ್ರ ಇತ್ಯೇವಂ ನ್ಯಾಸೋ ಹರೌ ಸ್ಮೃತಃ ಯಸ್ ಸರ್ವಗುಣ ಸಂಪೂರ್ಣ ಸರ್ವ ದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮ ಸುಹೃತ ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ ಮಮ ಶ್ರೀಕೃಷ್ಣಾರ್ಪಣಮಸ್ತು ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮ ಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ ಹರಯೇ ನಮಃ ಹರಯೇ ನಮಃ ಹರಯೇ ನಮಃ